อะไรจะเป็นEarth provides enough to satisfy every man's needs, but not every man's greed. Followed by this word, an environmental auditor believes the land is not suitable for all possible beneficial uses, but it's suitable for specific uses or development. It will typically contain condition for management of contamination. Followed by this,creating awareness in public general and stakeholders in particular, Department of Studies and Research in Environmental Science organized 3-day national workshop on environmental auditing buildings for a greener future. I'm very glad to welcome all for this special occasion. I would like to call Meghana RS.For invocation. Megajendra Vadanam Vamakaruda Vallabha Kishtam Kumkuma Paragashonam. Good morning, Vandala. Today, we are organizing a 3-day national workshop on environmental auditing.Building for a greener future. So when we are choosing the title environmental auditing, because as you know, it is everyone's need now for every industry and every organization and all educational institutions, including colleges. So hence we have kept this environmental auditing is a part of our curriculum in MSc. So hence all our students, those who have gathered here, so they are undertaking the hands-on training regarding the environmental auditing in all our organization. And it is my pleasure to welcome all the gathered here. First and foremost, I welcome Sri B.P. Ravi, formerly as you know, he was the director of our zoo authority in Mysuru. So now he is director general of Emperry, Bangalore. So whenever we call sir, he always pleasure to come here.So this is the third time he is visiting to our department and the university. So he always so kind to cooperate during all the academic activities. And also, so now this is the basic need. We are also solving some of the purpose here as he is visited to our university. So on behalf of the Department of Studies and Research in Environmental Science, Karnataka State Open University, and also on behalf of all the students, I heartily welcome Shri B.P. Ravi to this national workshop. And for this national workshop, so our Honorable Vice Chancellor supposed to preside here. So in his absence, because of his personal reason, he could not able to attend this program. So I request our Registrar, Karnataka State Open University, to preside over this national workshop.And he accepted. So on behalf of the Department of Environmental Science and all the MSc students, so I heartily welcome our Honorable Registrar of KSMU. And
And another academic dignitary, our Dean Academic, Professor Lakshmi N. So she also always encouraged to conduct this kind of programs, either seminars or workshops. So on behalf of the Department of Environmental Science and our students, I heartily welcome Professor N. Lakshmi to this national workshop. And my colleague and convener of this workshop, Dr. Harsha, Chairman, Department of Studies and Research in Environmental Science. So, welcome. I welcome Dr. Harsha to this workshop. And behind this, there are various dignitaries and advisory committee members. Professor N.S. Raju, the Department of Environmental Science, and also Professor T. Damodaram, Department of Environmental Science. The Venkateshwara University, and all the other advisory members of this national workshop. And also I like to welcome Dr. S. Niranjan Raj, our finance officer. So he is also encouraged for this, and also he made some convenience to organize this national workshop. And also, so mainly behind this always supportive organizations like Professor S. Gopal Memorial Foundation, Mysuru. So this organization always supported for the departmental activities. So they encouraged and also supported to conduct this national workshop, and Madam Miss Jayalakshmi, she is supposed to come. Because of other reasons, she could not able to come here. So, in her absence, I welcome Madam Jayalakshmi to this national workshop. And also, another organization, Paryanvanveer Engineers and Consultants Private Limited, Mysuru. They also supported to conduct this national workshop, and also they are also giving some of the inputs to this national workshop. So on behalf of our department and also on behalf of our students, I welcome both the organization members and also the managing directors, Mr. Arjun, and also Mr. Ravitesh to this national workshop. And also I would like to welcome so all the dignitaries, professors of different universities and research scholars of the different university, and also our own students, research scholars and the students of our department, and also the media behind this, those who are encouraging always, and they are putting all this whatever the happening in case for you in all the news channels. So on behalf of department and also on behalf of students, I welcome them heartfully. And also I would like to support our department staff, and also the KSOU staff and studio persons, those who are here, and also IT section, they are supporting for behind this program. I thank you one and all, those who are all gathered here. I thank you. Thank you.
ಪರಿಸರ ವಿಜ್ಞಾನ ವಿಭಾಗದಿಂದ ಆಯೋಜಿಸಲಾಗಿರುವ ಈ ಮೂರು ದಿನಗಳ ಕಾರ್ಯಾಗಾರಕ್ಕೆ ಎಲ್ಲರಿಗೂ ವಿಭಾಗದ ವತಿಯಿಂದ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಕೊಡ್ತೇನೆ. ನಾಲ್ಕನೇ ಸೆಮಿಸ್ಟರ್ ಅಂದರೆ ಎಂ ಎಸ್ ಸಿಯ ನಾಲ್ಕನೇ ಸೆಮಿಸ್ಟರಲ್ಲಿ ಎನ್ವಿರಾನ್ಮೆಂಟಲ್ ಆಡಿಟಿಂಗ್ ಇದು ಒಂದು ಸ್ಕಿಲ್ ಬೇಸ್ಡ್ ಒಂದು ಪೇಪರ್ ಇರೋದ್ರಿಂದ ಅದನ್ನು ಓದೋದ್ರ ಜೊತೆಯಲ್ಲಿ ಹ್ಯಾಂಡ್ಸ್ ಆನ್ ಟ್ರೈನಿಂಗ್ ಎಲ್ಲರಿಗೂ ಸಿಗಲಿ ಅನ್ನೋ ಉದ್ದೇಶದಿಂದ ವರ್ಕ್ಶಾಪ್ನ ನಮ್ಮ ಎಂ ಎಸ್ ಸಿ ಎನ್ವಿರಾನ್ಮೆಂಟಲ್ ಸೈನ್ಸ್ ವಿದ್ಯಾರ್ಥಿಗಳಿಗೆ ಆಯೋಜಿಸಿದರೆ ಈ ಆಯೋಜನೆಗೆ ತಕ್ಕಂತೆ ಪ್ರೊಫೆಸರ್ ಎಸ್ ಗೋಪಾಲ್ ಮೆಮೋರಿಯಲ್ ಫೌಂಡೇಶನ್ ಹಾಗೂ ಪರ್ಯಾವರಣ ವೀರ್ ಕನ್ಸಲ್ಟೇಟಿವ್ ಸರ್ವಿಸಸ್ ಅವರು ಕೂಡ ನಮಗೆ ಸ್ಪಾನ್ಸರ್ ಮಾಡಿದ್ದಾರೆ. ಅದರಂತೆಯೇ ನಮ್ಮ ಎಲ್ಲ ವಿದ್ಯಾರ್ಥಿಗಳು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಾರೆ. ಅಷ್ಟೇ ಅಲ್ಲದೆ ಈ ಕಾರ್ಯಕ್ರಮದಲ್ಲಿ ಮತ್ತೊಂದು ಪರಿಸರ ವಿಜ್ಞಾನ ವಿಭಾಗ ಉತ್ತಮ ಹೆಜ್ಜೆಯ ದಾಪುಗಾರ ಹೇಳ್ತಾ ಇದೆ. ಅಂದರೆ ನಮ್ಮ ಎಂಪ್ರಿ ಎನ್ವಿರಾನ್ಮೆಂಟಲ್ ಮ್ಯಾನೇಜ್ಮೆಂಟ್ ಪ್ಲಾನಿಂಗ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಗವರ್ಮೆಂಟ್ ಆಫ್ ಕರ್ನಾಟಕ ಬೆಂಗಳೂರು ಇಂಥ ಘನದೇವಂತ ಸಂಸ್ಥೆಯೊಂದಿಗೆ ಒಂದು ಮೆಮೊರಂಡಮ್ ಆಫ್ ಅಂಡರ್ಸ್ಟ್ಯಾಂಡಿಂಗ್ ಜೊತೆ ಒಂದು ಸಹಿ ಕೂಡ ಈ ಕಾರ್ಯಕ್ರಮದ ನಂತರ ಮಾಡಲಿದೆ. ಸರ್ನ ಇಂಟ್ರೊಡ್ಯೂಸ್ ಮಾಡೋಕ್ಕಿಂತ ಮುಂಚೆ ಈ ಎಂಒಯಿನ ಉದ್ದೇಶ ಒಂದು ಎರಡು ವರ್ಡಲ್ಲಿ ಹೇಳ್ಬಿಡೋಕ್ಕೆ ಇಷ್ಟಪಡ್ತೇನೆ. ನಮ್ಮ ಕರ್ನಾಟಕ ಸ್ಟೇಟ್ ಓಪನ್ ಯೂನಿವರ್ಸಿಟಿ ಎನ್ವಿರಾನ್ಮೆಂಟ್ ಸೈನ್ಸ್ ಡಿಪಾರ್ಟ್ಮೆಂಟ್ ಹಾಗೂ ಇತರೆ ಸೈನ್ಸ್ ವಿಭಾಗಗಳು ಸೊ ದಟ್ ವಿಲ್ ಬಿ ಲಿಸ್ಟೆಡ್ ಇನ್ ದ ಅನೆಕ್ಸ್ ಲೈಕ್ಲಿ ಟು ಕ್ಯಾರಿ ಔಟ್ ದ ರಿಲೆವೆಂಟ್ ರಿಸರ್ಚ್ ವರ್ಕ್ ಇನ್ ಕನ್ಸರ್ನ್ ಇನ್ ದ ಫೀಲ್ಡ್ ಆಫ್ ಇಂಟ್ರೆಸ್ಟ್ ಟು ಎಂಪ್ರಿ ವಿಲ್ ಸರ್ವ್ ಆಸ್ ಎ ಟೆಕ್ನಿಕಲ್ ಸಪೋರ್ಟ್ ಗ್ರೂಪ್ ಟು ಎಂಪ್ರಿ ಪ್ರೊವೈಡಿಂಗ್ ದ ರಿಸರ್ಚ್ ಅಂಡ್ ಪಾಲಿಸಿ ಇನ್ಪುಟ್ ಆಫ್ ಗವರ್ಮೆಂಟ್ ಆಫ್ ಕರ್ನಾಟಕ ನಾಲೆಡ್ಜ್ ಸಪೋರ್ಟ್ ಫಾರ್ ಇಂಪ್ಲಿಮೆಂಟಿಂಗ್ ಸ್ಟೇಟ್ ಆಕ್ಷನ್ ಪ್ಲಾನ್ ಆನ್ ದ ಕ್ಲೈಮೇಟ್ ಚೇಂಜ್ ರೆಕಮೆಂಡೇಶನ್ಸ್ ಇನ್ಕ್ಲೂಡಿಂಗ್ ಸಪೋರ್ಟ್ ಇನ್ ಡಿಸೈನಿಂಗ್ ಆಫ್ ಪಾಲಿಸೀಸ್ ಅಂಡ್ ಪ್ರಾಜೆಕ್ಟ್ಸ್ ಅಂಡ್ ದ ಐಡೆಂಟಿಫಿಕೇಶನ್ ಆಫ್ ದ ಫೈನಾನ್ಷಿಯಲ್ ಮೆಕ್ಯಾನಿಸಮ್ ಅಂಡ್ ಸೋರ್ಸಸ್ ದೆನ್ ಸ್ಟ್ರೆಂಥನಿಂಗ್ ದ ಸ್ಟೇಟ್ ಆಕ್ಷನ್ ಪ್ಲಾನ್ ಆನ್ ಕ್ಲೈಮೇಟ್ ಚೇಂಜ್ ಬೈ ಇಂಟಿಗ್ರೇಟಿಂಗ್ ದ ನ್ಯೂ ರಿಸರ್ಚ್ ಫೈಂಡಿಂಗ್ಸ್ ರೀಸೆಂಟ್ ಪಾಲಿಸೀಸ್ ಇನಿಷಿಯೇಟಿವ್ಸ್ ಬೈ ದ ಗವರ್ಮೆಂಟ್ ಆಫ್ ಕರ್ನಾಟಕ ಡೆವಲಪ್ಮೆಂಟ್ ಪ್ರಿಯಾರಿಟೀಸ್ ದೆನ್ ಪ್ರಮೋಟಿಂಗ್ ಜಾಯಿಂಟ್ ಪ್ರಾಜೆಕ್ಟ್ಸ್ ಇನ್ ದ ಏರಿಯಾಸ್ ಸಚ್ ಆಸ್ ಬಟ್ ನಾಟ್ ಲಿಮಿಟೆಡ್ ಟು ದಿ ನ್ಯಾಚುರಲ್ ರಿಸೋರ್ಸಸ್ ಅಂಡ್ ವಾಟರ್ ಕನ್ಸರ್ವೇಷನ್ ಎನ್ವಿರಾನ್ಮೆಂಟಲ್ ಪ್ರೊಟೆಕ್ಷನ್ ಅಂಡ್ ಕ್ಲೈಮೇಟ್ ಚೇಂಜ್ ಮಿಟಿಗೇಷನ್ ಅಂಡ್ ಅಡಾಪ್ಟೇಷನ್ ಶೇರಿಂಗ್ ಅಂಡ್ ಡಿಸಿಮಿನೇಟಿಂಗ್ ದ ಇನ್ಸ್ಟಿಟ್ಯೂಷನ್ ನಾಲೆಡ್ಜ್ ಅಂಡ್ ಎಕ್ಸ್ಪೀರಿಯನ್ಸ್ ಆನ್ ದ ರಿಸರ್ಚ್ ಪಾಲಿಸಿ ಇನ್ಸ್ಟಿಟ್ಯೂಷನಲ್ ಫ್ರೇಮ್ವರ್ಕ್ ಅಂಡ್ ಆರ್ಗನೈಸೇಷನ್ ಅಂಡ್ ಇಂಪ್ಲಿಮೆಂಟೇಷನ್ ಆಫ್ ದ ಕ್ಲೈಮೇಟ್ ಚೇಂಜ್ ಮಿಟಿಗೇಷನ್ ಅಂಡ್ ಅಡಾಪ್ಟೇಷನ್ ಸ್ಟ್ರಾಟಜೀಸ್ ಟು ಜಾಯಿಂಟ್ ಪಬ್ಲಿಕೇಶನ್ಸ್ ವರ್ಕ್ಶಾಪ್ ಕಾನ್ಫರೆನ್ಸಸ್ ಅಂಡ್ ಸೆಮಿನಾರ್ಸ್ ವಿತ್ ಎಂಪ್ರಿ supporting organizations of workshop seminars and training courses on topics of mutual interest and to share published reports research papers and any other literature on the issues related to climate change and its adaptation and mitigation on quarterly basis the above activities and any additional activities agreed between to the parties shall be subject to the respective internal objectives functions policies and procedures of the parties ee ellava olle mukhya uddeshadinda nama karnataka rajya mukta vishwavidyalaya parisara adhyayana vibhaga environmental management planning and research institute jothe ivattu ond oppandakke nama honorable registrar sir hagu director general of every shri bp ravi sir avaru ee karyakramada nantara oppandakke sahi hakilidare idu tamma gamanakke tartta idene ಇನ್ನು ಇಟ್ಸ್ ಮೈ ಗ್ರೇಟ್ ಪ್ರಿವಿಲೇಜ್ ಟು ಇಂಟ್ರೊಡ್ಯೂಸ್ ಅವರ ಟುಡೇಸ್ ಚೀಫ್ ಗೆಸ್ಟ್ ಆಫ್ ದಿಸ್ ಫಂಕ್ಷನ್ ಶ್ರೀ ಬಿ ಪಿ ರವಿ ಸರ್ ಇಟ್ಸ್ ವೆರಿ ಹ್ಯಾಪಿ ಟು ನೋ ದಟ್ ಹಿ ಈಸ್ ಆಲ್ಸೋ ಬಿಲಾಂಗ್ಸ್ ಟು ಅವರ್ ದ ಓನ್ ಪ್ಲೇಸ್ ದಟ್ ಇಸ್ ದ ಚಿತ್ರದುರ್ಗ ಸರ್ ಇಸ್ ಬಾರ್ನ್ ಇನ್ ತಾಳ್ಯ ಪಡಲಕೆರೆ ತಾಲೂಕು ಆಫ್ ಚಿತ್ರದುರ್ಗ ಇನ್ 10 July 1967 ದೆನ್ ಫರ್ದರ್ ಹಿ ಡನ್ ದ ಬಿ ಎಸ್ ಸಿ ಇನ್ ದ ಫಾರೆಸ್ಟ್ರಿ as a gold medalist at Dharwad Agricultural University. Further, he has joined, after the graduation itself, he has joined into the service as an assistant conservator of forest, Ambligola Range, Sagra Division. Then, further, he has
placed to the various positions in the Department of Forest, as in the Social Forest Division, Bidar, Markara Division, Survey of India, Working Plan Division, Chikmagaluru, and then further in the Koppa Division. After that, he has promoted as a conservator of forest at Mysore Circle, Mysuru. Then, executive director of Sri Chamarajendra Zoological Garden, Mysuru, which is known as a zoo in the Mysore. During this tenure, he has visited our Karnataka State of University. So, another program we have conducted at KSOU and the plantation and also conservation aspect. This is the third time. So he is coming to our case for you. We are very much blessed, sir. And then further, he has been promoted as a chief conservator of forest, then in the zoo itself. Then he shifted to Chamarajendra Circle. After that, as one of the prestigious positions, so he has occupied as assistant principal chief conservator of forest, member secretary, zoo authority of Karnataka Mysuru, then the principal secretary to the government. In the Department of Ecology and Environment, the Forest Ecology and Environment Department, and presently he is serving as the PCCF, that is called as the Principal Chief Conservator of Forest, Principal Secretary to the Government of Ecology and Environment and Forest Ecology, and also traditional as the Director General of the Entry. Sir, with these few words, on behalf of the Department of Environmental Science and on behalf of Karnataka State Open University and on behalf of our student community, wholeheartedly welcome you, sir, for this function. Thank you, sir. Hello, namaskar. We very keenly welcome Professor K.V. Praveen, who is the Karnataka State Open University. ಪ್ರೊಫೆಸರ್ ಹರ್ಷ ಅವರೇ, ಪ್ರೊಫೆಸರ್ ಜಯಲಕ್ಷ್ಮಿ ಅವರೇ, ಪ್ರೊಫೆಸರ್ ವಾಸ್ತೇಕರ್ ಅವರೇ, ಮತ್ತು ಯೂನಿವರ್ಸಿಟಿಯ ಎಲ್ಲ ಹಿರಿಯ ಪ್ರೊಫೆಸರ್ಗಳು, ಡಿಪಾರ್ಟ್ಮೆಂಟ್ ಹೆಡ್ಸ್ಗಳವರೇ, ಮಾಧ್ಯಮ ಮಿತ್ರರೇ, ಮತ್ತು ಹೆಚ್ಚಾಗಿ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾದಂಥ ವಿದ್ಯಾರ್ಥಿ ಮಿತ್ರರೇ, ಭಾಳ ಸಂತಸವಾಗ್ತದೆ. ನಾವು ಮತ್ತು ಕರ್ನಾಟಕ ಸ್ಟೇಟ್ ಉಪನಿಷತ್ತಿನಲ್ಲಿ ಒಡಂಬಡಿಕೆ ಪತ್ರವನ್ನು ಸೈನ್ ಮಾಡಿದ್ದೇನೆ. ನಾನು ಇಲ್ಲಿ ಅಧಿಕಾರಿಯಾಗಿದ್ದಾಗ ಆ ಹಿಂದಿನ ವೈಶಾಂತದಲ್ಲಿ ಬಂದಿದ್ದು ಟ್ರೀ ಪ್ಲಾಂಟಿಂಗ್ ಪ್ರೋಗ್ರಾಮನ್ನು ಈ ಗೌಡ್ರ ಮೂಲಕ ಮಾಡಿದ್ವಿ. ಆ ಗಿಡಗಳೆಲ್ಲ ಎತ್ತರವಾಗಿ ಬೆಳೆದಿದ್ದವು. ನಮ್ಮ ಮಿನಿಸ್ಟರ್ ಸಾಹೇಬ್ ಕೆಂತ ಇದ್ರು ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ರು. ಸರ್, ನಾನು ಆಕ್ಚುಲಿ ಯೂನಿವರ್ಸಿಟಿಗೆ ಭಾಳ ಬಾರಿ ಬಂದಿದ್ದೀನಿ, ಯಾಕಂದರೆ ನಮ್ಮ ಮಡರಿ ಕೂಡ ಇಲ್ಲಿನೇ ಪಿ ಜಿ ಮಾಡಿದ್ದು. ಮತ್ತು ನಾನು ಯೂನಿವರ್ಸಿಟಿಗೆ ಬಂದಾಗ ಇಲ್ಲಿ ಎರಡು ಮೂರು ಅಕೇಶನಲ್ಲಿ ನಾನು ಪ್ಲಾಂಟಿಂಗ್ ಪ್ರೋಗ್ರಾಮು ಬೇರೆ ಒಂದು ಸ್ಟೂಡೆಂಟ್ ಸಂಭಾವಿ ಭಾಗಿಯಾಗಿದ್ದೆ. ಮತ್ತು ಈ ಒಡಂಬಡಿಕೆಯನ್ನು ನಮ್ಮ ಎಂ ಪಿ ಯೂನಿವರ್ಸಿಟಿಯವರು ಸುಮಾರು 19 ಸಂಸ್ಥೆಗಳ ಜೊತೆ ಮಾಡಿದ್ದಾರೆ. ಅಗ್ರಿಕಲ್ಚರ್ ಸೊಸೈಟಿ, ಬೆಂಗಳೂರು ಯೂನಿವರ್ಸಿಟಿ, ಮತ್ತು ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್, ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್, ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಮ್ಯಾನೇಜ್ಮೆಂಟ್, ಎಲ್ಲ ಪ್ರತಿಷ್ಠಿತ ಸಂಸ್ಥೆಗಳೊಂದಿಗೆ ಮಾಡಿದೆ. ಸರ್ಕಾರದ ಉದ್ದೇಶ ಏನಂದರೆ ನಮ್ಮ ಎಂ ಪಿ ಸಂಸ್ಥೆಯಲ್ಲಿ, ಎಂ ಪಿ ಸಂಸ್ಥೆಯಲ್ಲಿ ಸದ್ಯಕ್ಕೆ ನಾವು ಒಬ್ಬನೇ ಪರ್ಮನೆಂಟ್ ಅಧಿಕಾರಿ, ಬೇರೆ ಎಲ್ಲರೂ ಕೂಡ ಸೈಂಟಿಸ್ಟ್ ಅಲ್ಲೇ. ನಮ್ಮ ಈ ಸಂಸ್ಥೆ ಹೇಗೆ ಇದ್ದು ಸೊಸೈಟಿನಲ್ಲಿ ರೂಪುಗೊಂಡಿದೆ, ಎಲ್ಲೆಲ್ಲಿ ಭಾಳ ಒಳ್ಳೆಯದಿರ್ತದೆ, ಆಲ್ ಇಲ್ಲೆಲ್ಲ ಪ್ರೊಫೆಸರ್ಸ್ ಇದ್ದಾರೆ, ಅದು ಹೈಲಿ ನಾಲೆಡ್ಜ್ ಇದ್ದಾರೆ, ಹೈಲಿ ಕ್ವಾಲಿಫೈಡ್, ಹೈಲಿ ಸ್ಕಿಲ್ಡ್. ವೈಸ್ ಆಫ್ ಅದನ್ನು ಡಿ ಜಿ ಟು ಡಿಸೆಂಡರ್ ಆ್ಯಂಡ್ ಎಲಿಸಿಟ್ ದ ರೂಲ್ಸ್ ಆ್ಯಂಡ್ ಎಕ್ಸಿಸ್ಟಿಂಗ್ ಪಾಲಿಸೀಸ್ ಆಫ್ ದಿ ಗೌರ್ಮೆಂಟ್ ಆ್ಯಂಡ್ ವಾಟ್ ಬೆಸ್ಟ್ ಕೆನ್ ಬಿ ಅಡಾಪ್ಟೆಡ್ ಆಟ್ ದಿ ಗೌರ್ಮೆಂಟ್ ದ ಡಿಫ್ರೆಂಟ್ ಲೆವೆಲ್ಸ್. ವಿ ಹ್ಯಾವ್ ಬ್ರಾಟ್ ಔಟ್ ಎ ಕರ್ನಾಟಕ ಸ್ಟೇಟ್ ಕ್ಲೈಮೇಟ್ ಆಕ್ಷನ್ ಪ್ಲಾನ್ 1 and version 2. Depending upon the available information, both at the regional, national, local level and global predictive models, with the regional climate model 4 and regional climate model 8, the scientists and the experts of this committee which was constituted to write this climate action plan, to bring out the climate action, just predicted that actually Karnataka is going to be affected by this climate change. What are those? They say that water is very critical. After Rajasthan, state of Rajasthan, Karnataka is the second most sensitive state as far as the water security is concerned. There could be floods, there could be droughts. And but we have not
sustainable as far as the water management is concerned, that would be scarcity of water, and our economy, our societies, our communities are going to be affected by this actually, the scarcity of the water because of impending climate change. In the urban sector, it's changing very fast, rapidly changing. The new built-up area has come up, and they're drawing water from this actually, the water tape, underground water. How much water they are drawing? They may be drawing 20%, 30%. What is the infiltration rate? They are 4%. This is against the actual natural principles of sustainability. The whole this environmental auditing is like a financial auditing. It's like in our individual families, whatever is my revenue, my habits of eating, my habits of actually dressing, my habits of actually using the vehicle must be. ಯಾಕಂತಂದ್ರೆ ನಮಗೆ ಎಷ್ಟು ರಿಸೋರ್ಸಸ್ ಬರ್ತೋ ಅಷ್ಟಕ್ಕೆ ಸರಿಯಾಗಿದೆ. ನಮಗೆ 50,000 ಬಂದರೆ 50,000ದಲ್ಲೇ ಮನೆ ಬಾಡಿಗೆ ಊಟ ತಿಂಡಿ ಮಕ್ಕಳಿಗೆ ತಿಂಡಿ ಇದನ್ನೆಲ್ಲ ಮಾಡ್ತೇವೆ. ದಿಸ್ ಇಸ್ ಕಾಲ್ಡ್ ಆಕ್ಚುಲಿ ಏನೋ ಪ್ರೂಡೆಂಟ್ ವೇ ಆಫ್ ಆಕ್ಚುಲಿ ಸ್ಪೆಂಡಿಂಗ್ ದಿ ಮನಿ ದಿ ಅವೈಲಬಲ್ ರಿಸೋರ್ಸಸ್. ದಿ ಫೈನಾನ್ಸ್ ಆಡಿಟ್ ಏನಂದ್ರೆ ಎಲ್ಲರೂ ಕೂಡ ಯೂನಿವರ್ಸಿಟಿ ಆಗಿರ್ಬೋದು, ಇಂಡಸ್ಟ್ರಿ ಆಗಿರ್ಬೋದು, ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಆಡಿಟ್ ಅಂದ್ರೆ ಏಜಿ ಆಡಿಟ್ ಅಂದ್ರೆ ಗಾಬಿ ಆಗಿಬಿಡ್ತಾರೆ. ಯಾಕಂದ್ರೆ ಅವರೆಲ್ಲ ಬಂದು ನೋಡ್ತಾರೆ ವಾಟ್ ಆಕ್ಚುಲಿ ಇಂಟೆಂಡೆಡ್ ಟು ಡೂ. ನಿಮ್ದು ಏನಿತ್ತಪ್ಪ ಬಜೆಟ್ ಪ್ರಪೋಸಲ್ಲಿ, ಇದನ್ನ ಇದನ್ನು ಮಾಡಬೇಕು ಅಂತ ಇದ್ರ ಆಕ್ಟಿವಿಟೀಸ್ ಪ್ರೋಗ್ರಾಮ್ಸ್ ನೀವು ಮಾಡಿದ್ರಾ, ರಿಸಲ್ಟ್ ಬಂದಿದೆಯಾ, ಔಟ್ಕಮ್ ಬಂದಿದೆಯಾ, ಡೈಲಿ ವ್ಯಾಲ್ಯೂ ಎಷ್ಟು ಸ್ಪೆಂಡ್ ಮಾಡಬೇಕಾಯ್ತು, ಇದು ರೂಲ್ಸ್ ಮಾಡ್ತಾರೆ ವೇರಿಯಸ್ ಲೆವೆಲ್ ಆಫೀಸಸ್. ನಿಮಗೆ ಎಷ್ಟು ಪವರ್ ಆಯಿತು ಮಾಡಿದ್ದಾರೆ, ದಿಸ್ ಇಸ್ ವೇ ಆಫ್ ಆಕ್ಚುಲಿ ಚೆಕಿಂಗ್ ದಿ ಎಕ್ಸ್ಪೆಂಡಿಚರ್ ವಿತ್ ಇನ್ ದಿ ಗೌರ್ಮೆಂಟ್ ಕೇರ್. ಬಟ್ ನೌ ಬಿಕಾಸ್ ಆಫ್ ಆಕ್ಚುಲಿ ದಿ ಚೇಂಜಿಂಗ್ ಸೊಸೈಟಲ್ ಸಿನಾರಿಯೋ, ವಿ ಬ್ರಾಟ್ ದಿ ಆರ್ ಟಿ ಐ Right to information act. After all, the people are giving it taxes. So they want to check in the government. It's a transparent payout. They wanted to know that, Mr. Ravi, where were you on Thursday? I have to tell the people, this is my application as a government servant. I have to write to the government. I am on this way, at this particular day, this one. And there is a transparent act. You have to call a tender. So this is all for financial auditing. To keep a check on the budget the next week. This happens to the government. Like in a usual factory, also they say that this much of water is required, this much of energy is required, this much of raw material is required, from where we get and what is the next one. And during this process, environmental auditing is a reason also, and that has got a bright future for the students that have chosen the field of the environmental sciences. I must acknowledge that no day passes in the print media or the electronic media that without mentioning about the climate change. A carbon credit and the green credit, adoption, mitigations, COP23, you go through the papers, only these phrases done on some day. But my problem as an administrator is very difficult. I would understand what you deliver, what you interfere. ನೀವು ಏನೇನು ಹೇಳ್ತೀರೋ ನಾನು ತಿಳ್ಕೋಬೇಕಾಗುತ್ತೆ, ಆಲ್ ತಜ್ಞರು ಎಕ್ಸ್ಪರ್ಟ್ಸ್ ಆಗ್ತಿರ್ತಾರೆ. ಐ ಹ್ಯಾವ್ ಟು ಕನ್ವೇ ದಿಸ್ ಟು ಎ ಮ್ಯಾನ್ ಆನ್ ದಿ ಸ್ಟ್ರೀಟ್ ಕಮ್ಯುನಿಟಿ, ಇಸ್ ವೆರಿ ಡಿಫಿಕಲ್ಟ್ ಮೈ ಜಾಬ್. ಐ ಹ್ಯಾವ್ ಟು ಸ್ಪೀಕ್ ಟು ಯು ಇನ್ ಎ ಡಿಫ್ರೆಂಟ್ ಲ್ಯಾಂಗ್ವೇಜ್, ಡಿಫ್ರೆಂಟ್ ವೇ, ಡಿಫ್ರೆಂಟ್ ಅಂಡರ್ಸ್ಟ್ಯಾಂಡಿಂಗ್ ಲೆವೆಲ್. ಬಟ್ ಮೈ ಐ ಹ್ಯಾವ್ ಆನ್ಸರ್ಬಲ್ ಟು ದಿ ಪೀಪಲ್ ಆಫ್ ದ ಸ್ಟ್ರೀಟ್ ಆಸ್ ಅನ್ ಅಡ್ಮಿನಿಸ್ಟ್ರೇಟರ್, ಸೋ ದಟ್ ವಾಟ್ ಈಸ್ ಎನ್ವೈರನ್ಮೆಂಟ್ ಬಾಡಿ. ಟು ಸಮ್ ಅಪ್ ದಿಸ್ ಆಕ್ಚುಲಿ ದಿ ಪೀಪಲ್, ಐ ಹ್ಯಾವ್ ಟು ಟೆಲ್ ದಟ್ you have to leave less and less carbon foot imprints. I'm sorry, today I came 15 minutes late. Because of this 15 minutes, all of you waited, not only you waited, the energy spent for the 15 minutes. I am responsible for that. How to communicate this to a man on the street is a challenge. You can't bring this actually to environmental auditing and all this work into a governance structure unless my community understand their own responsibilities at the individual level, at the family level, at the society level, at the urban. Each of us must understand this concept. Is it possible to reduce the carbon footprints? Is it possible for me to have an energy efficiency measure? Is it possible for me to have the same productivity with the less utilization of the water? Yes, yes, it is possible. In the Climate State Action Plan, there are reports from the agriculture initiatives and also from the Department of Agriculture. For example, I quote water secretary. In a district of Davangere,
They conducted an experiment and they said that in the 14,000 acres, instead of continuous wetting, paddy more naal thingal neer bidadkanna, or alternate wetting and drying method made. ನಮ್ಮ ಕನ್ಸರ್ನ್ ಅದನ್ನ ಅಡ್ಮಿನಿಸ್ಟ್ರೇಟರ್ ಅದನ್ನ ಗೌರ್ಮೆಂಟ್ ಆಫೀಷಿಯಲ್ ಇಷ್ಟೇ ಎಲ್ಲಿ ರೈತರಿಗೆ ಫೀಲ್ಡ್ ಕಡಿಮೆ ಆಗಿಬಿಟ್ರೆ ಬಹಳ ಕಷ್ಟ ಹೇಳಿದ್ದಾಗ ಇಟ್ಸ್ ವೆರಿ ನೌ ರಿಸ್ಕಿ ಫೀಲ್ಡ್ ಕಡಿಮೆ ಆಗಲಿಲ್ಲ ಫೀಲ್ಡ್ ಜಾಸ್ತಿ ಆಯಿತು ನೀರನ್ನ ಕಡಿಮೆ ಆಗ್ತದೆ ಆಲ್ಟರ್ನೇಟ್ ಬಿಟ್ಟಿಂಗ್ ಟ್ರೈನಿಂಗ್ ಇದರಿಂದ ಏನಾಯ್ತಂದ್ರೆ ಮಿಥೇನು ರಿಲೀಸ್ ಆಗೋದು ಕಡಿಮೆ ಆಯ್ತು ನೀರು ಕಡಿಮೆ ಪ್ರಮಾಣದಲ್ಲಾಯ್ತು ಸೋ ಮೆನಿ ಅಡ್ವಾಂಟೇಜಸ್ ನೀರು ಉಳಿತಾಯಿತು ಮಿಥೇನ್ ರಿಲೀಸ್ ಕಡಿಮೆ ಆಯಿತು ರೈತರದು ಇನ್ಕಮ್ ಇರುತ್ತೆ ಹೌ ಟು ಅಡಾಪ್ಟ್ ದಿಸ್ ಆ್ಯಂಡ್ ದ ಗೌರ್ಮೆಂಟ್ ಇಸ್ ಎ ಚಾಲೆಂಜ್ ಇಟ್ಸ್ ವೆರಿ ಡಿಫಿಕಲ್ಟ್ ಟು ಕನ್ವಿನ್ಸ್ ದಿ ಪಾಲಿಟಿಷಿಯನ್ಸ್ ಆರ್ ಮೇಬಿ ದಿ ಪೀಪಲ್ ಏ ನಂಬಡ್ರಿ ಅವ್ರು ಏನು ಹೇಳ್ತಾರೆ ಸುಮ್ಮನೆ ಅವರು ಜನಿಸ್ಟು ಹಿಂಗೆ ಹೆಂಗಾಗ್ತದೆ ಇವೆಲ್ಲಿ ಇಷ್ಟಿನಿಂದ ಮಾಡಿ ಬಂದಿದ್ದು ನೀವು ಅಂತ ಹೇಳ್ತಾರೆ ನಾವು ಇವತ್ತು ಅವಳಿಗೆ ಏನೇನು ಮಾತ್ರ ಮಾಡಿಲ್ಲ ಅಗ್ರಿಕಲ್ಚರ್ ಇದೆ ಕೊಪ್ಪಳ ಅಂತ ಹೇಳಿದ್ರು ಅಲ್ಲಿನ ಈ ರಿಸರ್ಚ್ ಮಾಡಿದ್ರು ಅಲ್ಲಿನ ಈಗಿದೆ ಇದೇ ರಿಸಲ್ಟ್ಸ್ ಬಂದಿದೆ ನೌ This is a win-win situation for the government. How to bring this into the action? It should be a policy. Now it should be coordination between the agriculture department and the irrigation and the district administration to say that, for example, you have schedule in the catchment area of the Bhadravati. Oshiki is there, Bhadravati is there, you have Karib Prakati, is there, you have time table. Our time table, and then 70-80 days, you have time table. Now, for me, as a challenge, I just have to nudge them. See, if the result is coming, if it's possible, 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 if it's possible. Why is that? The government is open, they're open, they're open. How to bring this 77 days, the 70 days, ಇದನ್ನ ಸ್ಟಾರ್ಟ್ ಇನ್ಸ್ಟಿಟ್ಯೂಷನಲ್ ಮೆಮೊರಿ ಮಾಡಬೇಕು ಆಲ್ ಆಫ್ ಅಸ್ ನಾವು ಬ್ಯಾಗ್ ಆಗ್ಬಿಟ್ಟು ಅವರ ಓನ್ ಪರ್ಸನಲ್ ಎಸ್ಟಿಮೇಟ್ಸ್ ನೋ ಇಟ್ ಡಸ್ ನಾಟ್ ಹೆಲ್ಪ್ ಯು ಅನ್ಲೆಸ್ ದೋರ್ ಎಸ್ಟಿಮೇಟ್ಸ್ ಬಿಕಮ್ ಪಾರ್ಟ್ ಆಫ್ ಇನ್ಸ್ಟಿಟ್ಯೂಷನಲ್ ಮೆಮೊರೀಸ್ ಹೇಗೆ ಇನ್ಸ್ಟಿಟ್ಯೂಷನಲ್ ಟೈಮ್ ಅವ್ರು ಕಲ್ತಂದ್ರು 77 ದಿನ ನೀರು ಬಿಡೋದ ಅಂದರೆ ಮೇಬಿ 70 ಐ ಡೋಂಟ್ ನೋ ದಿ ಡೀಟೇಲ್ಸ್ ಬಟ್ ಕಡಿಮೆ ಮಾಡಲಿಕ್ಕಾಗುತ್ತಾ ದಿಸ್ ಇಸ್ ಏನೋ ವಾಟ್ ಸ್ಟಾರ್ಟ್ ಅಪ್ ವಿನ್ ವಿನ್ ಇನ್ಸ್ಟಿಟ್ಯೂಷನ್ ದಿಸ್ ಈಸ್ ವಾಟ್ ಆಕ್ಷನ್ ಇಸ್ ರಿಕ್ವೈರ್ಡ್ ಅಟ್ ದಿ ಪಾಲಿಸಿ ಲೆವೆಲ್ ಅಟ್ ದಿ ಗ್ರೌಂಡ್ ಲೆವೆಲ್ ಟು ಮಿಟಿಗೇಟ್ ದಿ ವಾಟರ್ ಕ್ರೈಸಿಸ್ ದಿಸ್ ಇಸ್ ಒನ್ ಆಫ್ The second example I came to, this is part of the environmental auditing, when you do this one, all the broad parameter, of course, framework is there. Second one is for the minor irrigation department. As for the minor irrigation report in the state of Karnataka, there are about 40,000 tanks in Karnataka. There are 30,000 odd villages, but we are very happy to share that there are 40,000 tanks. Imagine the wisdom of our forefathers. Of course, temples are also there, more than 40,000, but this is a community resource, tank. ಈಗ ಏನು ಮಾಡ್ತಿದ್ದಾರೆ ನೀರು ಬರ್ತಾ ಇಲ್ಲ ಕೆರೆಗೆ ಅಂತಾರೆ ಕೆರೆ ರಿಜುನೇಷನ್ ಮಾಡಿ ಅಂತಾರೆ ಪುನರುಜ್ಜೀವನ ಹೇಗೆ ಮಾಡ್ತಿದ್ದಾರೆ ಕೆರೆಗೆ ಏನು ಬೇಕು ಕೋರ್ ಎಲಿಮೆಂಟ್ಸ್ ಅಂತೆ ಬಂಡ್ ಏನಾದ್ರು ಆಗಿದ್ರೆ ಬಂಡ್ ಸರಿ ಮಾಡಬೇಕು ಸ್ಲೂಸ್ ಗೇಟ್ ಅಂದರೆ ಸ್ಲೂಸ್ ಗೇಟ್ ಸರಿ ಮಾಡಬೇಕು ವೇಸ್ಟ್ ಬೇರ್ ಅಂದರೆ ವೇಸ್ಟ್ ಬೇರ್ ಮಾಡಬೇಕು ಹೂಳು ತುಂಬಿದ್ರೆ ಸೈಂಟಿಫಿಕ್ ಆಗಿ ಹೂಳು ತೆಗಿಬೇಕು ಎಷ್ಟು ಬಂದಿದ ಮೋಸ್ಟ್ ಮತ್ತೆ ಕೆರೆದು ನ್ಯಾಚುರಲ್ ಏನು ಶೋರ್ಟ್ ಬಂಡಿಗೆ ಏನು ನ್ಯಾಚುರಲ್ ಪ್ರಪೋಸ್ ಅದನ್ನು ಮೇಂಟೈನ್ ಮಾಡಬೇಕು ಬಿಕಾಸ್ ವಾಟರ್ ಆಗಿರೋದ್ರೆ ಡಿಫ್ರೆಂಟ್ ಕಾಲಮ್ ಆಫ್ ದಿ ವಾಟರ್ ಡೆಪ್ತ್ ಇರುತ್ತೆ ದಂಡೆನಲ್ಲಿ ಜೀರೋ ಇರುತ್ತೆ ಬಂಡಲ್ಲಿ 15 ಇರುತ್ತೆ ಗ್ರಾಜುವಲ್ ಇನ್ಕ್ರೀಸ್ ಆಗುತ್ತೆ ಕಾಲಮ್ ಆಫ್ ವಾಟರ್ ಡೆಪ್ತ್ ಇಲ್ಲಿ ಬಂಡಲ್ಲಿ ಜಾಸ್ತಿ ಇರುತ್ತೆ ಸನ್ ರೇಸ್ ಬಿದ್ದಾಗ ಡಿಫ್ರೆಂಟ್ ಟೆಂಪರೇಚರ್ಸ್ ಮೇಂಟೈನ್ ಆಗುತ್ತೆ ಇಲ್ಲಿ ನಿಧಾನಕ್ಕೆ ಕಾಯುತ್ತೆ ನೀರು ಬಂಡಿದ್ದು ಶೋರು ಬೇಗ ಕಾಯುತ್ತೆ ಸೊ ಟೆಂಪರೇಚರ್ ಡಿಫ್ರೆನ್ಷಿಯಲ್ ಆಗುತ್ತೆ ವಾಟರ್ ನಿಧಾನಕ್ಕೆ ಮೂವ್ ಆಗುತ್ತೆ ದಿಸ್ ಇಸ್ ಎ ಡೈನಾಮಿಕ್ ಇನ್ಸ್ಟ್ರಕ್ಚರ್ ಬಟ್ ಇವ್ರೇನ್ ಮಾಡ್ತಾರೆ ದುಡ್ಡು ಬಂದಿದೆ ಅಂತೇಳಿ ಪಾಪ ಗೊತ್ತಿಲ್ಲ ತೆಗೆದು ಬಿಡ್ತಾರೆ ಮನೆಯಲ್ಲಿ ಸಂಪ್ ಇರ್ತದ ನೀರ್ತಾರೆ ಆ ಥರ ಮಾಡ್ತಾರೆ ದಟ್ ಇಸ್ ಎ ನಾಟ್ ಡೈನಾಮಿಕ್ ದಟ್ ಇಸ್ ಎಕಲಾಜಿಕಲಿ ನಾಟ್ ವಯಬಲ್ ದಟ್ ಟುಡೇ ಇಸ್ ಗಾನ್ ಫಾರ್ ಎವರ್ ದಿಸ್ ಇಂಪಾರ್ಟೆಂಟ್ ಫಾರ್ ಮೈ ಇಂಜಿನಿಯರ್ಸ್ ಟು ಅಂಡರ್ಸ್ಟ್ಯಾಂಡ್ ಇಷ್ಟು ಮುಂಟು ಬಟ್ ನಾವೇನು ಮಾಡ್ತೀವಿ ನಾನು ಕೋರ್ ಆಕ್ಟಿವಿಟೀಸಿಗೆ ಸುತ್ತ ಸಿಮೆಂಟ್ ಸ್ಟ್ರಕ್ಚರ್ ಮಾಡೋದು ವಾಟರ್ ಸ್ಟ್ರಮ್ ಅಂತರೋದು ಇದಕ್ಕೆ ಮಾಡೋದು 100 ರೂಪಾಯಿನಲ್ಲಿ 70 ರೂಪಾಯಿ ನಾನು ಕೋರಿಗೆ ಕಟ್ ಮಾಡ್ಕೊಡ್ತೀನಿ ಬೇಕಾಗಿರೋದು 30 ರೂಪಾಯಿ ಆಗ್ತದೆ 30 ಕೋರಿ ಮೋಸ್ಟ್ ಇಂಪಾರ್ಟೆಂಟ್ ಲೇಕ್ ಲೇಕ್ ಇಸ್ ಲೈಕ್ ಎನ್ ಹಾರ್ಟ್ ಬಟ್
my heart is not important unless I keep my heart this in a good position. ದೇಹಕ್ಕೆ ನೀರು ಬರುತ್ತಾರೆ ನಾಲ ನ್ಯಾಚುರಲ್ ನಾಲಸ್. ಮೈನರ್ ಎಜುಕೇಷನ್ ಡಿಪಾರ್ಟ್ಮೆಂಟ್ ನಮ್ದಲ್ಲ ತರದು, ಅದು ರೆವಿನ್ಯೂ ಡಿಪಾರ್ಟ್ಮೆಂಟಿಗೆ ಬರ್ತದೆ. ಅರೇ ಬಟ್ ಅಲ್ಲಿ ನೀರು ಬರ್ಬೇಕಂದ್ರೆ ಒಂದು ತೆಗಿಬೇಕು ಬಾ, ನಾಳ ಎಲ್ಲ ಸೆಕ್ಯೂರ್ ಮಾಡಬೇಕು, ಎನ್ಕ್ಲೋಸ್ಮೆಂಟ್ ಆದರೆ ಏನಿರುತ್ತೆ ಅದನ್ನು ತೆಗಿಬೇಕು. ಇಟ್ ಇಸ್ ಹೂಸ್ ಜಾಬ್? ಏ ರೆವಿನ್ಯೂ ಅವರು ನಮ್ಮದು, ಯಾರೋ ಬಂದರೆ ಅವ್ರು ಹೆಂಗೆ ಬಿಟ್ಟು ಸೆಕ್ಯೂರ್ ದಟ್ ನೌ ಐ ಹ್ಯಾವ್ ಟು ಟ್ವೀಟ್ ದಟ್ ಆ್ಯಕ್ಚುಲಿ ಮೈನರ್ ಎಜುಕೇಷನ್ ಆ್ಯಂಡ್ ರೆವಿನ್ಯೂ ಡಿಪಾರ್ಟ್ಮೆಂಟ್ ಇಶ್ಯೂಸಸ್ ಅಂಡ್ ಸೇ ದಟ್ ವೆನ್ ಯು ಸೇ ದ ಲೇಕ್, ಲೇಕ್ ಇಸ್ ನಾಟ್ ಓನ್ಲಿ ಲೇಕ್ ಪ್ರಾಪರ್, ಇಟ್ ಹ್ಯಾಸ್ ಎ ನಾಲಾಸ್, ಇಟ್ ಹ್ಯಾಸ್ ಎ ಕ್ಯಾಚ್ಮೆಂಟ್, ಯು ಹ್ಯಾವ್ ಟು ಸೆಕ್ಯೂರ್ ದಿ ನಾಲಾ. ವೆನ್ ಯು ಪ್ರಿಪೇರ್ ಅನ್ ಎಸ್ಟಿಮೇಟ್, ಯು ಪ್ರಿಪೇರ್ ಎಸ್ಟಿಮೇಟ್ ಫಾರ್ ಆಲ್ ಆಟೋ ಸೆಕ್ಯೂರ್ ದಿ ನಾಲಾ ಟು ಬ್ರಿಂಗ್ ದಿ ವಾಟರ್. ದಿಸ್ ಇಸ್ ಎನ್ ಆಕ್ಷನ್ ಹೌ ಟು ಬ್ರಿಂಗ್ ದಿಸ್ ಆಕ್ಚುಲಿ ಸ್ಮಾಲ್ ಸ್ಮಾಲ್ ಥಿಂಗ್ಸ್ ಇನ್ ಪ್ರಾಕ್ಟೀಸಸ್ ಇಸ್ ಎ ಚಾಲೆಂಜ್. ಏ ನಮಗೆ ಗೊತ್ತಿಲ್ಲ, ನಮ್ಗೆ ಲೇಕ್ ಇಷ್ಟೇ ಮಾಡ್ತಿದ್ದೆ. ಏ ಅಲ್ರಿ ನೀರು ಬರ್ಬೇಕಲ್ಲಪ್ಪ ಅವ್ರು. ಸೊ ನೋ ವಾಟ್ ಪವರ್ಸ್ ಆಕ್ಚುಲಿ ಮೈನರ್ ಎಜುಕೇಷನ್ ಡಿಪಾರ್ಟ್ಮೆಂಟ್ ಅಫಿಷಿಯಲ್ ಸ್ಟಾಫ್ ದೇ ಹ್ಯಾವ್ ನೋಟ್ ಆಫ್ ದಿ ಪವರ್. ಯಾರಾದ್ರು ನೋಡಿದ್ರೆ ಅವರು ಕಂಪ್ಲೇಂಟ್ ಮಾಡ್ಬೋದು ಪೊಲೀಸ್ ಸ್ಟೇಷನ್ಗೆ ಹೋಗಿ. ಪೊಲೀಸ್ ಅವರು ಏ ರೆವಿನ್ಯೂ ಡಿಪಾರ್ಟ್ಮೆಂಟ್ ನಾನು ನೀವೇ ಬಂದೆ ಅಂತಾರೆ. ಅನ್ಲೆಸ್ ದೀಸ್ ಥಿಂಗ್ಸ್ ಆರ್ ಆಕ್ಚುಲಿ ಡಿಬೇಟೆಡ್ ಡಿಸ್ಕಸ್ ಇನ್ ಪಬ್ಲಿಕ್ ಕಮ್ಯುನಿಟಿ ಆಲ್ಸೋ ಮೋಸ್ಟ್ ದಿಸ್ ಇಸ್ ಅವರ್ ಟ್ಯಾಂಕ್ ಅಂತ ಅವ್ರು ಬರಬೇಕು. ಇದು ನಮ್ಮ ಊರು ನಮ್ಮ ಕೆರೆ, ನಮ್ಮ ಕೆರೆ ಕೆರೆ ಮಾತ್ರ ಅನ್ನ ಚೆಲ್ಲ ಮಾಡಿಬಿಡ್ತಾರೆ, ಅದರಿಂದ ನೀರೇ ಬರೋದಿಲ್ಲ. So this is about how to bring about this changes in the minor education. That is what our experts are suggesting. This is another type of an issue, just I enlighten to the people, the students. This is all part of the environmental audit. Illa andre neevu hogi just measure maadi ella sari ide road audit nu bandre neer yak bartilla nala yara diversion maadidare nala yara occupy maadidare neer bar. ಮತ್ತೆ ಸಿಟಿನಲ್ಲಿ ಬ್ಲಡ್ ಆಗುತ್ತೆ ಅಂತ ಹೇಳ್ತಾರೆ. ಬೆಂಗಳೂರಿನಲ್ಲಿ ಪ್ರತಿ ವರ್ಷನೂ ಮಳೆ ಬಂದ ಬ್ಲಡ್ ಆಗುತ್ತೆ. ಯಾಕೆ ಬ್ಲಡ್ ಆಗುತ್ತೆ? ಎಲ್ಲೆಲ್ಲಿ ಹೈ ರೈಸ್ ಬಿಲ್ಡಿಂಗ್ ಆಗಿದೆಯೋ ಮಧೇಪುರ ಅಲ್ಲೇ ಬ್ಲಡ್ ಆಗುತ್ತೆ. ಏನು ರೂಲ್ಸ್ ಇಲ್ವಾ? ರೂಲ್ಸ್ ಭಾಳ ಬ್ಯೂಟಿಫುಲ್ ರೂಲ್ಸ್ ನಂಗೆ ಗೌರ್ಮೆಂಟ್ ಆಫ್ ಇಂಡಿಯಾ. ಈ ಕನ್ಸ್ಟ್ರಕ್ಷನ್ ಕಂಪನೀಸು ಇವರೆಲ್ಲ ಆ ಡೆಬ್ರಿಸ್ ಬಂದಿದ್ದನ್ನೆಲ್ಲ ನಮ್ಮ ಪಾಲಿಸಿ ಪ್ರಕಾರ ಯು ಹ್ಯಾವ್ ಟು ಐಡೆಂಟಿಫೈ ಡೆಸಿಗ್ನೇಟೆಡ್ ಏರಿಯಾ ಅಬಾಂಡೆಂಟ್ ಏರಿಯಾ ಏನಾದರೂ ಆ ಮಕ್ ತೆಗೆದಿದ್ದು ಮಣ್ಣೆಲ್ಲ ಅಲ್ಲಿಗೆ ಹೋಗಿ ಹಾಕಬೇಕು. ಬಟ್ ಇವ್ರೇನು ಮಾಡ್ತಾರೆ? ಬೇರೆ ಯಾರಿಗೆ ಕೊಡ್ತಾರೆ? ಅವನೇನು ಮಾಡ್ತಾರೆ? ಬೇಕಾದ್ರು ಎಲ್ಲಿ ಡಿಪ್ರೆಷನ್ ಇರುತ್ತೋ ಅಲ್ಲಿ ಹೋಗಿ ಹಾಕ್ಬಿಡ್ತಾರೆ ಮಣ್ಣು. ಕೆರೆನಲ್ಲ ನಾನು ಅದನ್ನ ಅದೇ ಮದರ್ ಅರ್ತ್ ಇನ್ನರ್ ವಿಸ್ಡಮ್ ಫ್ರಮ್ ಮಿಲಿಯನ್ಸ್ ಆಫ್ ಇಯರ್ಸ್ ಆಫ್ ಇವಲ್ಯೂಷನ್ ಹ್ಯಾಸ್ ಡಿಸೈನ್ ಅ ಡ್ರೈನೇಜ್ ಪ್ಯಾಟ್ರನ್. ವಿ ಹ್ಯಾವ್ ನಾಟ್ ಅಂಡರ್ಸ್ಟುಡ್ ಅಂಡ್ ವಿ ಹ್ಯಾವ್ ನಾಟ್ ಅಪ್ರಿಷಿಯೇಟೆಡ್ ಇಟ್. ವಿ ಗೋ ಅಂಡ್ ಥ್ರೋ ಡೆಬ್ರಿಸ್ ವೇರೆವರ್ ಯು ವಾಂಟ್ ಅಂಡ್ ಸೇ ದಟ್ ಫ್ಲಡ್ ಬಂದಿದೆ. ಡಿ ಬಿ ಪಿ ಏನು ಮಾಡ್ತೀವಿ? ಏನು ಮಾಡ್ತಾರೆ ಬಿ ಬಿ ಎಫ್? When you obstructed a natural nala, but in that, that does happen. Who is to take care of this one? I know that actually some, that there are so many construction companies. It is their responsibility. See that, whether you put our responsibility of the government to identify the designated place where construction demolition waste to be deposited. Whether it is deposited or not, when they file a report, we have to check where you are deposited. Please show me. Which company, where it has gone there, you have to keep a check top on this particular aspect. This is all part of this, you know, NRM grant. And again, pollution control board is there. And now this, SEBI has brought out a new regulation, BRSR, okay. Business responsibility and sustainability report on it. You can write this in a market, right? PVS na maartta Toyota Hilux na alla maartidare. They are the website, they are voluntarily saying we are green companies, means we are efficiently utilizing the water for green. That what concept actually in the Mysore Zoo we did it. The concept of sustainability and green is very simple. You have to generate your own revenue, you have to generate your own water, you have to spend only that much actually you do it. And also you must listen to the mother nature's wisdom. What is that? You must harness the natural principles. ನೀರು ಮೇಲಿಂದ ಕೆಳಗಡೆ ಬರ್ತದೆ, ಕೆಳಗಡೆಯಿಂದ ಮೇಲೆ ಹೋಗೋದಿಲ್ಲ. ಅದನ್ನ ಆರ್ನೆಸ್ ಮಾಡಿ ನೀರನ್ನ ಹೆಂಗೆ ಮಾಡೋದು? ಮೈಸೂರು ಜೂನಲ್ಲಿ ನಾವು ಹೇಳಿದ್ವಿ ಪ್ಲಾಸ್ಟಿಕ್ನ ಕಂಟ್ರೋಲ್ ಮಾಡಿದ್ವಿ. ಆಮೇಲೆ ಮತ್ತೆ ಪ್ಯಾಲೇಸ್ನಲ್ಲಿ ಹೇಳಿದ್ವಿ, ನೋಡಿ ನಾವು ಮಾಡಿದ್ವಿ, ತಾವು ಯಾಕೆ ಮಾಡೋದಿಲ್ಲ? ಅವ್ರು ಮಾಡಿದರು. ಮತ್ತೆ ಎಲ್ಲ ಜೂಗಳನ್ನು ಮಾಡಿದ್ದ ಕರ್ನಾಟಕದಲ್ಲಿ. ನೌ ಬಿ ಆರ್ ಇನ್ ದ ಪ್ರೊಸೆಸ್ ಆಫ್ ಆಕ್ಟಿವಿಟಿ ಫಾರೆಸ್ಟ್ ಏರಿಯಾ ಆಸ್ ಪರ್ ಅವರ್ ರಿಪೋರ್ಟ್ಸ್ ಅಬೌಟ್ 22% ಇನ್ ಕರ್ನಾಟಕ. We are exploring the possibility of at least is it possible for us to keep all our areas plastic mukta? Namme area, forest department, roads, plastic to bada.
ಅದು ಅವೇರ್ನೆಸ್ ಬರಬೇಕು ಜನರಿಗೆ. ಕಮ್ಯುನಿಟಿ ಪಾರ್ಟಿಸಿಪೇಷನ್ ಇದೆ, ಕಮ್ಯುನಿಟಿ ಇನ್ವಾಲ್ವ್ಮೆಂಟ್ ಇದೆ. ಇದನ್ನು ನಾವು ಪುಸ್ತಕದಲ್ಲಿ ಎನ್ವೈರ್ಮೆಂಟ್ ರಿಪೋರ್ಟ್ ಅಂದರೆ ವಿ ಕ್ರಿಯೇಟ್ ಅನ್ ಐಲ್ಯಾಂಡ್ಸ್ ಆಫ್ ಪ್ರಾಸ್ಪರಿಟಿ, ಐಲ್ಯಾಂಡ್ಸ್ ಆಫ್ ಅ ಬ್ಯೂಟಿಫುಲ್ ಜಾಬ್ ಲೈಕ್ ಸಮ್ ಕಂಪನಿ, ಬಟ್ ಪಕ್ಕದಲ್ಲೇ ಇದಿರುತ್ತೆ ಹೂಸ್ ರೆಸ್ಪಾನ್ಸಿಬಿಲಿಟಿ ಇಸ್, ವೈ ದಿಸ್ ಮೆಸೇಜ್ ಇಸ್ ನಾಟ್ ಗಾನ್ ಟು ದಿ ಪೀಪಲ್ ಹೂ ಮ್ಯಾಟರ್, ಕಮ್ಯುನಿಟಿ ಹೂ ಮ್ಯಾಟರ್. ನೀವು ಯೂನಿವರ್ಸಿಟಿ ಒಳಗೆಲ್ಲ ಗಿಡ ಚೆನ್ನಾಗಿರುತ್ತೆ, ಲಾನ್ ಚೆನ್ನಾಗಿರುತ್ತೆ, ಪ್ಲಾಸ್ಟಿಕ್ ಇರಲ್ಲ, ಪಕ್ಕದಲ್ಲೇ ಇರುತ್ತೆ ಪ್ಲಾಸ್ಟಿಕ್. ಯಾರ ರೆಸ್ಪಾನ್ಸಿಬಿಲಿಟಿ? ಓವರ್ ದಿ ಸ್ಟೇಕ್ ಹೋಲ್ಡರ್ಸ್. ಸೊ ದಟ್ ಈಸ್ ವೈ ಇನ್ ದ ಬೆಂಗಳೂರು ಸಿಟಿ ವಿ ಸೇಡ್ ದಟ್ ನೋಡಿ ಸರ್, ರಿಷಭಾವತಿ ತಮ್ಮ ಮೂಲಕ ಹೋಗ್ತಿದೆ. ಆ ಋಷಭಾವತಿ ಅನ್ನೋ ನಿಮ್ಮಷ್ಟು ನಾಲೆಡ್ಜ್ ಯಾರಿಲ್ಲ ಇಲ್ಲೆಲ್ಲ. ನೀವೆಲ್ಲ ಜಾಸ್ತಿ ಪಿ ಎಚ್ ಡಿ ತಗೊಂಡಿರೋ, ಪೋಸ್ಟ್ ಡಾಕ್ಟರ್ ತಗೊಂಡಿರೋ, ಹೆವಿ ಮೆಟಲ್ಸ್ ಎಲ್ಲರೂ ನೀವು ನನಗಿಂತ ಚೆನ್ನಾಗಿ ಗೊತ್ತಿದೆ. ಯಾಕೆ ಇಲ್ಲಿ ಈಗಿದೆ? ಯಾರು ಗಂಟೆ ಕಟ್ಟೋದು? ಯಾರು ಯು ಓನ್ ದಟ್, ಯು ಓನ್ ದಟ್ ರೆಸ್ಪಾನ್ಸಿಬಿಲಿಟಿ, ದೆನ್ ಓನ್ಲಿ ವಿ ಕ್ಯಾನ್ ಕ್ರಿಯೇಟ್ ಸಮ್ ಮಾಡಲ್ಸ್ ರೆಪ್ಲಿಕಬಲ್ ಅಂಡ್ ಡೆಮಾನ್ಸ್ಟ್ರಬಲ್ ಅಂಡ್ ಕಮಿಟಿಂಗ್ ಇನ್ ಮಾರ್ಕ್. ಭಾಳಷ್ಟು ಜನ ಮಾಡ್ತಾರೆ ಬೆಂಗಳೂರು ಸಿಟಿನಲ್ಲಿ, ಸರ್ ತಮ್ಮದು ಏರಿಯಾ ಕ್ಲೀನಿ ಸರ್, ಎಷ್ಟು ಪ್ಲಾಸ್ಟಿಕ್ ಜನರಿಗೆ ಒಂದು ಅವೇರ್ನೆಸ್ ಬರ್ತದೆ ಪ್ಲಾಸ್ಟಿಕ್ ಅಂತ. ಸೊ ಎನ್ವೈರನ್ಮೆಂಟ್ ಇದು ಭಾಳಷ್ಟು ವಿಸ್ತಾರ ಎಲ್ಲ ಪ್ರತಿ ಜೀವನದಲ್ಲೂ ನಿಂತಿದ್ದಲ್ಲೂ ಬರ್ತದೆ. ಸೊ ಫೈನಲಿ ನಾನು ಏನು ಹೇಳಲಿಕ್ಕೆ ಅಂತಂದರೆ, ಇಟ್ ಬಾಸ್ಟ್ ಒಂದು ಇಂಡಿವಿಜುವಲ್ ಲೆವೆಲ್ ಎನ್ವೈರನ್ಮೆಂಟ್ ಆಡ್ತೀನಿ. ಐ ಹ್ಯಾವ್ ಟು ನೋ ಎವಾಲ್ಯೂಯೇಟ್ ಮೈಸೆಲ್ಫ್, ರಿಫ್ಲೆಕ್ಟ್ ಮೈಸೆಲ್ಫ್. ನಾನು ನಿಮಗೆಲ್ಲ ಹೇಳಿದ್ರೆ ನಾನು ಮಾಡ್ತಾ ಇಲ್ಲ ಅಂತ ನಾನು ನೋಡಬೇಕು. ನನ್ನನ್ನು ನಾನೇ ಪ್ರಶ್ನೆ ಮಾಡ್ತಕ್ಕಂಥ, ನಾನು ಮಾಡಿದ್ರೆ ನನ್ನ ಸುತ್ತಮುತ್ತ ನೋಡ್ತಾರೆ. ಸೊ ನಾರ್ಮಲಿ ಐ ನೆವರ್ ಯೂಸ್ ಎ ಸಿಸ್ ಇನ್ ಮೈ ಆಫೀಸ್. ಲೈಕ್ ನಾನು ಏನೋ ಪುಣ್ಯ ಅನ್ನೋದಕ್ಕೆ ಯಾವಾಗಲೂ ನೀನೇ ಬರ್ತದೆ ರೋಗಗಳೆಲ್ಲ, ಭಾಳಷ್ಟು ಗಾಳಿ ಕಿಟಕಿ ಹಾಕ್ಬೇಕು, ಅಷ್ಟೊಂದು ಗಾಳಿ ಬರ್ತದೆ ಈ ಮಡ್ಗಾಲದಲ್ಲಿ ಚಳಿಗಾಲದಲ್ಲಿ. ಆಗ ಯು ಕ್ಯಾನ್ ಸ್ಪೀಕ್. ಸೊ ವೆನ್ ಯು ಸ್ಪೀಕ್ ಸಮಥಿಂಗ್, ಇಟ್ ಹ್ಯಾಸ್ ಟು ಕಮ್ ಫ್ರಮ್ ಆರ್ಟ್, ಇಟ್ ಇಸ್ ನಾಟ್ ಫಾರ್ ಅ ಕನೆಕ್ಟ್. ದಟ್ ಇಸ್ ವೈ ಐ ಸೇ ದಟ್ ಇಟ್ಸ್ ಮಾರಲ್, ಇಟ್ಸ್ ಎಥಿಕಲ್, ಇಟ್ಸ್ ಸ್ಪಿರಿಚುವಲ್. ಎನ್ವೈರನ್ಮೆಂಟ್ ಅಪ್ರೆಂಟಿಸ್ ಇಟ್ಸ್ ಆಲ್ ಅಬೌಟ್ ಮೀ, ಇಟ್ ಇಸ್ ಆಲ್ ಅಬೌಟ್ ಅಸ್, ಬಿಕಾಸ್ ಅವರ್ ಫ್ಯೂಚರ್ ಜನರೇಷನ್ ಇಸ್ ನಾಟ್ ದೇರ್. ದೇ ಆರ್ ದಿ ಇಂಪಾರ್ಟೆಂಟ್ ಸ್ಟೇಕ್ ಹೋಲ್ಡರ್ಸ್ ಇನ್ ದಿ ಕ್ಲೀನ್ ಏರ್, ಕ್ಲೀನ್ ವಾಟರ್, ಕ್ಲೀನ್ ಎನ್ವೈರನ್ಮೆಂಟ್. ದೇ ಆರ್ ನಾಟ್ ಹಿಯರ್. ವಿ ಹ್ಯಾವ್ ಟು ಸ್ಪೀಕ್ ಆನ್ ಬಿಹಾಫ್ ಆಫ್ ದಿ ಫ್ಯೂಚರ್ ಜನರೇಷನ್. ದೇ ಹ್ಯಾವ್ ಎನ್ ಇಂಟರ್ ಜನರೇಷನ್ ಈಕ್ವಿಟಿ, ದೇ ಹ್ಯಾವ್ ಎನ್ ಈಕ್ವಿಟಿ ಇಶ್ಯೂ ವಿತ್ ದಿಸ್ ಪ್ರೆಸೆಂಟ್ ಜನರೇಷನ್. ಲೈಕ್ ಐ ಆಮ್ ಅ ಫಾರೆಸ್ಟ್ ಆಫೀಸರ್, ಮೈ ಟ್ರೀಸ್ ವಾಂಟ್ ಸ್ಪೀಕ್ ಟು, ದೇ ಡೋಂಟ್ ಹ್ಯಾವ್ ಎ ವೋಟಿಂಗ್ ರೈಟ್ಸ್, ಮೈ ಅನಿಮಲ್ಸ್ ಡೋಂಟ್ ಹ್ಯಾವ್ ಎ ವೋಟಿಂಗ್ ರೈಟ್ಸ್, ಬಟ್ ಪಾಸಿಬಿಲಿ ದೇ ಆರ್ ಮೋರ್ ಇಂಟೆಲಿಜೆಂಟ್ ದೆನ್ ಆಲ್ ಆಫ್ ಅಸ್. ದಟ್ ಈಸ್ ವೈ ದೇ ಲಿವ್ ಇನ್ ಎ ಕ್ಲೀನ್ ಎನ್ವೈರನ್ಮೆಂಟ್. ಇನ್ ಆಲೆಸ್ಟ್ ದೇ ಇಸ್ ನೋ ಪ್ಲಾಸ್ಟಿಕ್, ಕ್ಲೀನ್ ಏರ್ ಇಸ್ ದೇರ್, ದೇ ಆರ್ ಬೆಟರ್ ಆಕ್ಚುಲಿ ಕಂಪೇರ್ ಟು ಅಸ್. ನಮ್ಮ ಸೌಂಡೀಸ್ ನೋಡಿ, ಪೊಲ್ಯೂಷನ್ ಎಷ್ಟಿದೆ ನೋಡಿ ಬೆಂಗಳೂರಿನಲ್ಲಿ, ಡೆಲ್ಲಿನಲ್ಲಿ ನೋಡಿ, ಜಸ್ಟ್ ಬಿಕಾಸ್ ಇಸ್ ಪೊಲ್ಯೂಷನ್ ಥೌಸಂಡ್ ಆಫ್ ಫ್ಲೈಟ್ಸ್ ಬಿ ಡೈವರ್ಟೆಡ್, ನೋ ಎಕನಾಮಿ, ಎಕನಾಮಿಕ್ ಸ್ಟ್ರಕ್ಚರ್ ಕೊಲಾಪ್ಸ್, ಪೊಲ್ಯೂಷನ್ ಅಷ್ಟೊಂದು ಲೋಡ್ ಆಗ್ತದೆ. ಇದಕ್ಕೆಲ್ಲ ಇದೆಯಾ ಅವಕಾಶ, ಇದೆಯಾ ಚೇಂಜ್ ಮಾಡಿ? ಎಸ್ ಇದೆ. ಅದನ್ನು ಕಮ್ಯುನಿಟಿ ಮುಂದೆ ಮಾಡಬೇಕಾಗುತ್ತೆ. ಅದಕ್ಕೆ ಯುವರ್ ಆಲ್ ಇಂಪಾರ್ಟೆಂಟ್. ಫಾರ್ಚುನೇಟ್ಲಿ ಅನ್ಫಾರ್ಚುನೇಟ್ಲಿ ಯು ಆರ್ ನಾಟ್ ಅವೇರ್ ಆಫ್ ದೀಸ್ ಥಿಂಗ್ಸ್ ವೆನ್ ಐ ವಾಸ್ ಎ ಸ್ಟೂಡೆಂಟ್. ಫರ್ಗೆಟ್ ಅಬೌಟ್ ದಿಸ್ ಕ್ಲೈಮೇಟ್ ಚೇಂಜ್, ಓ ಯು ನೋ ಯು ಆರ್ ನಾಟ್ ಅವೇರ್ ಆಫ್ ದಿಸ್ ಕ್ಲೈಮೇಟ್ ಚೇಂಜ್, ಯಾರು ಹೇಳ್ತಿರಲಿಲ್ಲ. ಸ್ಲೂ ಆಫ್ ಪ್ರೆಸಿಡೆಂಟ್ ಮಜಸ್ ಇದೆ, ನಾವು ವೈಲ್ಡ್ ಲೈಫ್ ಆಕ್ಟ್ ಇಸ್ ದೇರ್, ಫಾರೆಸ್ಟ್ ಆಕ್ಟ್ ಇಸ್ ದೇರ್, ಫಾರೆಸ್ಟ್ ಕನ್ಸರ್ವೇಷನ್ ಆಕ್ಟ್ ಇಸ್ ದೇರ್, ಎನ್ವೈರನ್ಮೆಂಟಲ್ ಆಕ್ಟ್ ಇಸ್ ದೇರ್, ಎನ್ವೈರನ್ಮೆಂಟಲ್ ಕ್ಲಿಯರೆನ್ಸ್ ಇಸ್ ದೇರ್, ಲೈಕ್ ಇನ್ ಎನ್ವೈರನ್ಮೆಂಟ್ ಡಿಪಾರ್ಟ್ಮೆಂಟ್ ಸ್ಟೇಟ್ ಎಕ್ಸ್ಪರ್ಟ್ ಅಪ್ರೋಚ್ ಇಸ್ ದೇರ್, ಒನ್ ಆಫ್ ದಿ ಮೆಂಬರ್ಸ್ ಇಸ್ ಸಿಟಿಂಗ್ ಹಿಯರ್ ಅಂಡ್ ದೇ ಡೂ ದಿ ಎನ್ವೈರನ್ಮೆಂಟ್ ಇಂಪ್ಯಾಕ್ಟ್ ಅಸೆಸ್ಮೆಂಟ್ ಮಾಡ್ತಾರೆ, ನೀರು ಬರ್ತಾರೆ. ಸೊ ನಾವು ಬೆಂಗಳೂರಿನಲ್ಲಿ ಕೇಳಿದ್ವಿ, ದೊಡ್ಡ ದೊಡ್ಡ ಬಿಲ್ಡಿಂಗ್ ಬರ್ತದಲ್ಲ ಸ್ವಾಮಿ, ದಯವಿಟ್ಟು ಹೇಳ್ತೀರಾ ನೀರು ಎಲ್ಲಿಂದ ತರ್ತೀರಾ ಅಂತ ಹೇಳಿ. ಸರ್ ನಾವು ನೀರು ಇಲ್ಲಿಂದ ತರ್ತೀವಿ. ಎಷ್ಟು ಬರ್ತದೆ ನೀರು ಕೆಪಾಸಿಟಿ ಕೇಳೋದಿಷ್ಟೆ? 10,000 ಲೀಟರ್, 1,00,000 ಲೀಟರ್, ಮತ್ತೆ ನಿಮಗೆ 1,000,000 ಲೀಟರ್ ಬೇಕಲ್ಲ, ಎಲ್ಲಿಂದ ತರ್ತೀರಿ? ದೂರದ ಬೋರ್ವೆಲ್ಲಿಂದ ತರ್ತಾರೆ. ಎಷ್ಟು ಟ್ರಾನ್ಸ್ಪೋರ್ಟ್ ಆಗುತ್ತೆ, ಎಷ್ಟು ಇದಾಗ್ತದೆ? ಅದಕ್ಕೆ ಯೂಸ್ಡ್ ವಾಟರ್ನ ರಿಯೂಸ್ ಮಾಡ್ಬೋದು ಅಂತ ಹೇಳಿ ಯಾಕೆ ವಿ ಆರ್ ಇನ್ಸಿಸ್ಟಿಂಗ್, ದಟ್ ಇಸ್ ಅ ಪಾಲಿಸಿ ಮೇಜರ್. ಫಸ್ಟ್ ಆಫ್ ಆಲ್ ನಮ್ದು ಏನು ರ್ಯಾಷನ್, 130 ಲೀಟರ್ ಇದೆಯಲ್ಲ ಪಾಪ ಇಂಡಿವಿಜುವಲ್ಗೆ, ಅಷ್ಟು ಬೇಡ, ಅದನ್ನು ಕಡಿಮೆ ಮಾಡಿ. ಜನರಿಗೆ ಏನಂದರೆ 130 ಸರ್ಕಾರನೇ ಇದೆ, ಯೂಸ್ ಮಾಡ್ಬೋದು ಅಂತ ಹೇಳಿ. ಸೊ ನಾವು ಹೇಳ್ಬೇಕು, 135 ಅಲ್ಲ, 90 ಲೀಟರ್ ಲಿಮಿಟ್ ಮಾಡಿ. ಅದು ಇವತ್ತು ಹೇಳ್ತಾ ಇದ್ರೆ 70 ದಿವಸಕ್ಕೆ ಓ 90 ಲೀಟರ್ ಅಂತ. ಆಮೇಲೆ ಮತ್ತೆ ವಾಟ್ ಇಸ್ ವೇಸ್ಟ್, ಇಟ್ ಇಸ್ ಎ ವೇಸ್ಟ್, ನೋ ಇಟ್ ನಾಟ್ ಎ ವೇಸ್ಟ್, ಇಟ್ ಇಸ್ ಎ ರಿಸೋರ್ಸ್ ಅಂತ ಹೇಳ್ಬೇಕು. ಆ ಯೂಸ್ಡ್ ವಾಟರ್ನ ಆಕ್ಚುಲಿ ಸಮ್ ಆಫ್ ದಿ ಕಂಪನೀಸ್ ಆರ್ ಆಕ್ಚುಲಿ, ನಾವು ಅದನ್ನು ಟ್ರೀಟ್ಮೆಂಟ್ ಮಾಡಿ ದೇ ಆರ್ ಯೂಸಿಂಗ್ ಫಾರ್ ಇಂಡಸ್ಟ್ರಿಯಲ್ ಪರ್ಪಸಸ್. ಐ ಹ್ಯಾವ್ ಗಾನ್ ಪರ್ಸನ್ ಇನ್ ಮೈ ಸೆಲ್ಫ್, ಐ ಹ್ಯಾವ್ ಡ್ರ್ಯಾಂಕ್ ದಟ್ ವಾಟರ್ ಟೀಚರ್ ಯೂಸ್ ಮಾಡಿ ಸೀರಿಯಸ್, ನಥಿಂಗ್ ಇಸ್ ಅಪಾಯಿಂಟ್ಮೆಂಟ್. ಸೊ ಅದು
ಆ ಸೈಕಲಾಜಿಕಲ್ ಬ್ಯಾರಿಯರ್ ಅನ್ನು ತೆಗೆದುಕೊಂಡು ಬೆಂಗಳೂರು ವಾಟರ್ ಕ್ರೈಸಿಸ್ ಅನ್ನ ತಿಳಿಸ್ಕೊಳ್ತಾರೆ. ವಾಟರ್ ಅಂತಾರೆ, ಕ್ರೈಸಿಸ್ ಅಂದ್ರೆ ಫ್ಲಡ್ ಅಂತಾರೆ. ಕೆರೆಗಳೆಲ್ಲ ಹೋಗ್ಬಿಡುತ್ತೆ, ಲೇಕ್ಗಳಿಗೆಲ್ಲ ನೀರು ಕ್ವಾಲಿಟಿ ಇಲ್ಲ, ಕ್ವಾಲಿಟಿ ಮಾನಿಟರಿಂಗ್ ಮಾಡಬೇಕಾಗುತ್ತೆ. ಅದನ್ನ ಬಿಟ್ಟು ನಾವು ಕಾವೇರಿ 102 kilometers ಇಂದ ನೀರನ್ನ ಪಂಪ್ ಮಾಡ್ತೀವಿ ಬೆಂಗಳೂರಿಗೆ, 300 meters ಎತ್ತರ ಇದೆ. ವರ್ಷ ಪೂರ್ತಿ ಎನರ್ಜಿ ಯುಟಿಲೈಸ್ ಮಾಡಿ ಥರ್ಮಲ್ ಯಾವ ಎನರ್ಜಿ ನೀರು ಪಂಪ್ ಮಾಡಿ ಇದಕ್ಕೆ ಸಸ್ಟೈನಬಲ್ ಮಾಡೋದು. ಅವ್ರು ಹಂಗೆ ಆಗ್ತೀವಿ, ಇದಕ್ಕೇನು ಸಪ್ಲೈ ಸಿಸ್ಟಮ್ ಇದೆ. ಬೆಂಗಳೂರಿಗೆ ಗುಡ್ ಅಮೌಂಟ್ ಆಫ್ ಬೌಂಡಿಫುಲ್ ಆಫ್ ದಿ ರೈನ್ ಫಾಲ್. ಇವು ಎಲ್ಲದೂ ಕೂಡ ನಮ್ಮ ಎನ್ವೈರನ್ಮೆಂಟ್ ಮಾಡ್ತೀವಿ ಬರ್ತದೆ, ಇಂಡಸ್ಟ್ರಿಯಲ್ ಬರ್ತದೆ. ಒಂದು ಒಳ್ಳೆ ಕಾರ್ಯಕ್ರಮ, ನನಗೆ ಫಸಲಿನ ವೈಯಕ್ತಿಕವಾಗಿ ಸಂತೋಷವಾಗಿದೆ. ಎಮ್ ಒ ಯು ಮಾಡಿದ್ದು ಮಾತ್ರ ಈ ಥರ ಒಂದು ಕಾರ್ಯಕ್ರಮ ಮಾಡಿದ್ರ. ಫೈನಲಿ ಎನ್ವೈರನ್ಮೆಂಟ್ ಅವೇರ್ನೆಸ್ ಆ್ಯಂಡ್ ಪಾರ್ಟಿಸಿಪೇಷನ್ ಬೈ ದಿ ಕಮ್ಯುನಿಟಿ ಈಸ್ ಕೀ ಟು ಯಾವ್ ದಿಸ್ ಆಕ್ಚುಲಿ ಸೆಕ್ಯೂರ್ಡ್ ವಾರ್. ಅದರ್ವೈಸ್ ಫಾರ್ಚುನೇಟ್ಲಿ ದಿ ಏರ್ ವಾಟರ್ ಆ್ಯಂಡ್ ಎವ್ರಿಥಿಂಗ್ ಟ್ರೀಟ್ಸ್ ಎವ್ರಿ ಬಿಡಿ ಅಲ್ಲಿ ಈಕ್ವಲ್ ಕೊಟ್ಟಿದ್ದೀವಿ. ಬಿಲಿಯನರ್ ಅಥವಾ ಬಿಲಿಯನರ್ ಡೋಂಟ್ ಹ್ಯಾವ್ ದಿ ಮನಿ. ಸೊ ವಿತ್ ದೀಸ್ ಟು ವರ್ಡ್ಸ್ ಐ ಆಯೋಜಕರಿಗೆ ನನಗೆ ಅವಕಾಶ ಕೊಟ್ಟಿದ್ದೆ ಮತ್ತು ತಮ್ಮೆಲ್ಲರಿಗೂ ಕೂಡ ನನ್ನ ಮಾತನ್ನು ಕೇಳಿದ್ದಕ್ಕೆ ನಮಸ್ಕಾರಗಳು, ಧನ್ಯವಾದ. ಥ್ಯಾಂಕ್ ಯು. ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದಲ್ಲಿ ಈ ದಿನ ನ್ಯಾಷನಲ್ ವರ್ಕ್ಶಾಪ್, 3 ದಿನಗಳ ನ್ಯಾಷನಲ್ ವರ್ಕ್ಶಾಪ್ ಆಯೋಜಿಸಲಾಗಿದೆ. ಈ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಬಂದಂತಹ ಸನ್ಮಾನ್ಯ ಶ್ರೀ ಬಿ ಪಿ ರವಿ IFS ಅಧಿಕಾರಿಗಳು, ಇವರಿಗೆ ಬಹಳ ಸವಿವರವಾಗಿ ಮಾಹಿತಿಯ ಯುಕ್ತ ಭಾಷಣ ಮಾಡಿದ್ದಕ್ಕೆ ಧನ್ಯವಾದಗಳನ್ನು, ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಸಭೆಯಲ್ಲಿ ವೇದಿಕೆ ಮೇಲೆ ಉಪಸ್ಥಿತರಿರತಕ್ಕಂತಹ ಡೀನ್ ಶೈಕ್ಷಣಿಕ ಪ್ರೊಫೆಸರ್ ಲಕ್ಷ್ಮೀ ಮೇಡಮ್ರವರು, ಆಯೋಜಕರಾದಂತಹ ಎನ್ವಿರಾನ್ಮೆಂಟಲ್ ಸೈನ್ಸ್ ಡಿಪಾರ್ಟ್ಮೆಂಟ್ನ ನನ್ನ ಸಹೋದ್ಯೋಗಿ ಮಿತ್ರರು ಡಾಕ್ಟರ್ ಚಂದ್ರಶೇಖರ್ ಅವರೇ, ಡಾಕ್ಟರ್ ಹರ್ಷ ಅವರೇ, ಹಾಗೆಲ್ಲ ಸಹೋದ್ಯೋಗಿ ಮಿತ್ರರು ಈ ಸಮಾರಂಭದಲ್ಲಿ ಉಪಸ್ಥಿತರಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಪ್ರೊಫೆಸರ್ ನಿರಂಜನ್ ರಾಜರವರೇ, ನಮ್ಮ ಹಣಕಾಸು ಅಧಿಕಾರಿಗಳು, ಶಿಖಾ ಡೈರೆಕ್ಟರು ಹಾಗೂ ಮೈಕ್ರೋಬಯಾಲಜಿನ ಚೇರ್ಪರ್ಸನ್ ಕೂಡ, ಹಿರಿಯರಾದಂಥ ಸನ್ಮಾನ್ಯ ಶ್ರೀ ಜೈನಹಳ್ಳಿ ಸತ್ಯನಾರಾಯಣ ಅವರೇ, ಬಹಳಷ್ಟು ಆಹ್ವಾನಿತರಿದ್ದೀರಿ, ಹಿರಿಯರಿದ್ದೀರಿ. ನನ್ನ ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ ಹಾಗೂ ಮಾಧ್ಯಮ ಸ್ನೇಹಿತರೇ, ಇವತ್ತಿನ ದಿನ ತಮ್ಮೆಲ್ಲರಿಗೂ ಪ್ರಪ್ರಥಮವಾಗಿ ವಿಶ್ವ ಮಣ್ಣಿನ ದಿನ, ವರ್ಲ್ಡ್ ಸಾಯಿಲ್ ಡೇಯ ಶುಭಾಶಯಗಳು. ನಮ್ಮ ಉದ್ಘಾಟನೆಯ ಸಂದರ್ಭದಲ್ಲಿ ಟೇಬಲ್ ಮೇಲೆ ಮಣ್ಣು ಬಿತ್ತು, ಆ ವೇದಿಕೆ ಮುಂಭಾಗದಲ್ಲಿ ಮಣ್ಣಿತ್ತು, ಅದನ್ನು ನಾವು ಒಂದು ಶುಭ ಸಂಕೇತವಾಗಿ ಸ್ವೀಕರಿಸ್ತೀವಿ. ನಮ್ಮ ಸನ್ಮಾನ್ಯ ಚೀಫ್ ಗೆಸ್ಟ್ ಅವರು ಕೂಡ ಇವತ್ತು ಮಣ್ಣಿನ ಬಗ್ಗೆ ಇಲ್ಲಿ ಚರ್ಚೆ ಮಾಡೋದು, ಯಾವ ರೀತಿ ಕನ್ಸರ್ವೇಷನ್ ಮಾಡಬೇಕು, ಫಾರೆಸ್ಟ್ ಕನ್ಸರ್ವೇಷನ್ ಇರ್ಬೋದು, ಸಾಯಿಲ್ ಕನ್ಸರ್ವೇಷನ್ ಇರ್ಬೋದು, ನಮ್ಮ ಪಾತ್ರ ಎಷ್ಟಿದೆ ಅಂತಕ್ಕಂಥ ವಿಚಾರನ ಅವರು ಹೇಳ್ತಾವ್ರು. ನಮಗೆಲ್ಲ ಗೊತ್ತಿದೆ, ವಿ ಆರ್ ರೆಸ್ಪಾನ್ಸಿಬಲ್ ಫಾರ್ ಮೆನಿ ಟೈಪ್ಸ್ ಆಫ್ ಪೊಲ್ಯೂಷನ್ಸ್ ಆನ್ ದಿಸ್ ಅರ್ತ್ ಬಿಕಾಸ್ ಆಫ್ ಅವರ್ ಇನ್ಕ್ರೀಸ್ ಹ್ಯೂಮನ್ ಆಕ್ಟಿವಿಟೀಸ್. ಹ್ಯೂಮನ್ ಆಡಿಟಿಂಗ್ ಅಂತ ಬಂದಾಗ ವಿಶೇಷವಾಗಿ ನಮ್ಮ ಚಂದ್ರಶೇಖರ್ ಪ್ರಸ್ತಾವನೆಯಲ್ಲಿ ಹೇಳ್ತಾ ಇದ್ರು, ಇಂಡಸ್ಟ್ರಿ ಮತ್ತು ಆರ್ಗನೈಸೇಷನ್ ಸಂಬಂಧಪಟ್ಟ ಹಾಗೆ ಯಾವ ರೀತಿ ನಾವು ಸಸ್ಟೈನಬಲ್ ಡೆವಲಪ್ಮೆಂಟ್ ಮಾಡ್ಬೋದು, ಪರಿಸರದ ರಕ್ಷಣೆಯಿಂದಾಗಿ ನಾವು ಎಷ್ಟೆಲ್ಲ ಉಳಿತಾಯಗಳನ್ನು ಮಾಡಬಹುದು, ಮಾನವ ಜನಾಂಗದ ಕಲ್ಯಾಣ ಮಾಡಬಹುದು ಅಂತಕ್ಕಂಥದ್ದೇ ಎನ್ವಿರಾನ್ಮೆಂಟಲ್ ಆಡಿಟಿಂಗ್ ಅಂತ ಹೇಳಿ. ಬಹುಶಃ ನಮಗೆ ಗೊತ್ತಿಲ್ಲದಂತೆ ನಾವು ಬಹಳಷ್ಟು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಇರ್ತೀವಿ. ಕೆಲವೊಮ್ಮೆ ಈಗ ನೋಡಬಹುದು
ಪ್ಲಾಸ್ಟಿಕ್ ಬಾಟಲ್ಸ್ ಇಲ್ಲ, ಗ್ಲಾಸ್ ಇದೆ. ಮತ್ತೆ ನಾವು ಬೇರೆ ಜಾಗಕ್ಕೆ ಹೋದಾಗ ಪ್ಲಾಸ್ಟಿಕ್ ಬಾಟಲ್ಸ್ಗೆ ವಾಪಸ್ ಹೋಗ್ತೀವಿ. ನಮಗೆ ಗೊತ್ತಿಲ್ಲದಂಗೆ ಇದು ನಮ್ಮ ತಪ್ಪಲ್ಲ, ನಾವು ಬೆಳೆದುಕೊಂಡ ಬಂದಂತಹ ರೀತಿ ಇನ್ನೋವೇಷನ್ ಆಫ್ ಸೈನ್ಸ್ ಅಂಡ್ ಟೆಕ್ನಾಲಜಿ ಹೆಸರಿನಲ್ಲಿ ನಾವು ಅಳವಡಿಸಿಕೊಂಡಂತಹ ರೂಢಿಗತವಾದಂತಹ ಅನೇಕ ಆಚರಣೆಗಳು, ದಟ್ಸ್ ವಾಟ್ ಹ್ಯೂಮನ್ ಆಕ್ಟಿವಿಟೀಸ್ ಅಂತ ಹೇಳ್ತೀವಿ. ಇನ್ಕ್ರೀಸ್ ಹ್ಯೂಮನ್ ಆಕ್ಟಿವಿಟೀಸ್ ಆರ್ ರೆಸ್ಪಾನ್ಸಿಬಲ್ ಟು ದೀಸ್ ಪೊಲ್ಯೂಷನ್ಸ್. ನಮ್ಮಲ್ಲಿ ಶಿಕ್ಷಣ ವ್ಯವಸ್ಥೆಯಲ್ಲಿನೇ ಈ ವಿಚಾರವಾಗಿ ಪ್ರಸ್ತಾಪ ಮಾಡ್ತಕ್ಕಂಥದ್ದು ಬಹಳ ಕಡಿಮೆ. ನಮ್ಮ ಮನೆಗಳಲ್ಲಿ ಹಿಂದಿನ ಕಾಲದಲ್ಲಿ ನಮ್ಮ ಅಜ್ಜಿ ತಾತ ಆ ಜನರೇಷನ್ ಏನಿತ್ತು, ಅವರು ಮಾಡ್ತಿದ್ದಂಥ ಆಚರಣೆಗಳು, ಅವ್ರು ಬದುಕ್ತಿದ್ದಂಥ ಜೀವನ ಶೈಲಿ ಬಹುಶಃ ನಮಗೆ ಇವತ್ತು ಪಾಠ ಆಗ್ಬೇಕು. ಬಹುಶಃ ಅವರಿಂದ ನಾವು ಕಲಿತಕ್ಕಂಥದ್ದು ಬಹಳ ಇದೆ. ನಾವೇನು ಎಲ್ಲ ಕಲಿತು ಮತ್ತೆ ಅದನ್ನೇ ನಾವು ಜೀವನದಲ್ಲಿ ಅಳವಡಿಸ್ಕೊಳ್ತೀವಿ, ಅಲ್ಲಿಂದ ಅನಾಹುತ ಸ್ಟಾರ್ಟ್ ಆಗಿದೆ. ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಾವು ಇವತ್ತು ಮಣ್ಣಿನ ಬಗ್ಗೆ ಹೇಳೋದಾದರೆ ಎಲ್ಲ ಜಮೀನುಗಳಲ್ಲಿ ಇವತ್ತು ಫರ್ಟಿಲೈಸರ್ನ ಯೂಸ್ ಮಾಡ್ತಾ ಇದ್ದೀವಿ. ಗೊಬ್ಬರಗಳಿದೆ ಬೆಳೆಗಳೇ ಇಲ್ಲ ಅಂತಕ್ಕಂಥ ಭಾವನೆಯಲ್ಲಿದ್ದೀವಿ. ಸನ್ಮಾನ್ಯ ರವಿ ಸರ್ ಹೇಳ್ದಂಗೆ ನೀರು ಜಾಸ್ತಿ ಬೇಕಾಗೇ ಇಲ್ಲ ಭತ್ತದ ಜೊತೆಗೆ. ನಮ್ಮ ತಪ್ಪು ಕಲ್ಪನೆ, ಭತ್ತಕ್ಕೆ ನೀರು ಕಟ್ಟಿದ್ರೇ ಭತ್ತ ಚೆನ್ನಾಗಿ ಬರೋದು ಅಂತಕ್ಕಂಥ ಭಾವನೆಯಲ್ಲಿದ್ವಿ. ಆದರೆ ನಿಜ ಪರಿಸ್ಥಿತಿ ಅಂದರೆ ಮಾಯಿಶ್ಚರ್ ಆಫ್ ದಿಸ್ ಆಯಿಲ್ ಈಸ್ ವೆರಿ ಇಂಪಾರ್ಟೆಂಟ್, ನಾಟ್ ದ ವಾಟರ್ ವಿಚ್ ಈಸ್ ಸ್ಟ್ಯಾಂಡಿಂಗ್ ಆನ್ ದಿ ಸಾಯಿಲ್ ಈಸ್ ಇಂಪಾರ್ಟೆಂಟ್. ಎಷ್ಟು ಜನಕ್ಕೆ ಗೊತ್ತು ಈ ಸತ್ಯ? ನಮ್ಮ ರೈತರು ಇವತ್ತು ಕೂಡ ಭತ್ತದ ಗದ್ದೆ ನೀರು ಕಟ್ಟದೇ ಬೆಳೆ ಬರೋದು. ಇವರು ಒಂದು ಎಕ್ಸ್ಪೆರಿಮೆಂಟ್ ಮಾಡಿದ್ರು, ರಿಸರ್ಚ್ ಮಾಡಿದ್ರು, ಎಂಪ್ರಿಯ ಒಂದು ಮುಖ್ಯ ಉದ್ದೇಶದಂತೆ ಆ ರಿಸರ್ಚ್ನಿಂದಾಗಿ ಬೆಳೆ ಚೆನ್ನಾಗಿ ಬಂತು. ಯಾವುದೇ ಬೆಳೆ ಆಗಲಿ ಇವತ್ತು ಮಣ್ಣನ್ನು ನಾವು ಸರಿಯಾಗಿ ನೋಡ್ಕೊಳ್ತಾ ಇಲ್ಲ, ಅದಕ್ಕೋಸ್ಕರ ಯಾವುದೇ ಬೆಳೆಗಳು ಸರಿಗೆ ಬರ್ತಾ ಇಲ್ಲ. ಸೊ ಆಡಿಟಿಂಗ್ ವಿಚಾರ ಬಂದಾಗ, ಅದರಲ್ಲಿ ಎನ್ವಿರಾನ್ಮೆಂಟಲ್ ಆಡಿಟಿಂಗ್ ಕಮರ್ಷಿಯಲ್ ವಿಚಾರ ಬಂದಾಗ, ನಾವು ಪ್ರಪ್ರಥಮವಾಗಿ ಹಾಳಾಗಿದ್ದೆ ಬಹುಶಃ ಗ್ರೀನ್ ರೆವಲ್ಯೂಷನ್ ಹೆಸರಲ್ಲಿ ಯಾವುದೋ ಒಂದು ವಿಜ್ಞಾನಿ ಆ ಒಂದು ಸಂದರ್ಭದಲ್ಲಿ ಬಳಕೆಗೆ ತಂದಂತಹ ಅನೇಕ ಕೆಮಿಕಲ್ ಫರ್ಟಿಲೈಸರ್ಸ್. ದುಡ್ಡು ಯಾರು ಮಾಡ್ಕೊಂಡ್ರು? ಕೆಮಿಕಲ್ ಫರ್ಟಿಲೈಸರ್ಸ್ ಫ್ಯಾಕ್ಟ್ರಿನವ್ರು ದುಡ್ಡು ಮಾಡ್ಕೊಂಡ್ರು. ಅನಾಹುತ ಯಾಕಾಯ್ತು? ಇಲ್ಲಿ ದುಡ್ಡು ರೈತ ಖರ್ಚು ಮಾಡ್ತಿದ್ದಾನಲ್ಲ, ಅವನೇನು ಬೆಳೆ ಬೆಳೆದು ಅಲ್ಲಿಂದ ಬರ್ತಕ್ಕಂಥ ಸಂಪಾದನೆ ಏನಿದೆ, ಆ ಸಂಪಾದನೆಯಲ್ಲಿ ಬರ್ತಕ್ಕಂಥ ಹಣ ಏನಿದೆ, ಅದರಲ್ಲಿ 40% ಭಾಗ, 30-40% ಭಾಗ ಗೊಬ್ಬರಕ್ಕೆ ಖರ್ಚಾಗ್ತದೆ. ನೀವು ಬೇಕಾದ್ರೆ ಇದನ್ನ ಕ್ಯಾಲ್ಕುಲೇಷನ್ ಮಾಡಿ ನೋಡಿ, ಇವತ್ತಿನ ಗೊಬ್ಬರದ ಬೆಲೆ ಯಾವ ರೀತಿ ಇದೆ, ಅದರ ಪ್ರೈಸ್ ಏನಿದೆ, ಗೊಬ್ಬರಕ್ಕೆ ಖರ್ಚು ಮಾಡ್ತಕ್ಕಂಥದ್ದು ಯಾರಿಗೆ ಎಷ್ಟು ಕಾನ್ಸೆಪ್ಟ್ ಇದೆ. ಈ ಒಂದು ನೈಸರ್ಗಿಕ ಕೃಷಿ ಮಾಡಬೇಕು, ಅರಣ್ಯ ಕೃಷಿ ಮಾಡಬೇಕು ಅಂತಕ್ಕಂಥ ಕಾನ್ಸೆಪ್ಟ್ ಯಾರಿಗೆ ಎಷ್ಟು ಪ್ರಮಾಣದಲ್ಲಿದೆ ರೈತರಲ್ಲಿ ನೋಡ್ಕೊಂಡು ಬನ್ನಿ. ಬಹಳಷ್ಟು ಕಡಿಮೆ, ಎಲ್ಲೋ 10-20% ರೈತರಲ್ಲಿ ಅವೇರ್ನೆಸ್ ಈಗ ಸ್ಟಾರ್ಟ್ ಆಗಿದೆ. ಫುಕುವಾಕ ಅವರ ಒಂದು ಜಪಾನ್ನ ಕೃಷಿಯ ವಿಧಾನದಿಂದಾಗಿ ಇತ್ತೀಚೆಗೆ ಒಂದು ರೆವಲ್ಯೂಷನ್ನ ನಾವು ಕರ್ನಾಟಕದಲ್ಲಿ ಭಾರತದಲ್ಲಿ ನೋಡ್ತಾ ಇದ್ದೀವಿ. ಅನೇಕರು ಅರಣ್ಯ ಕೃಷಿ ಬಗ್ಗೆ, ಸ್ವಾಭಾವಿಕ ಕೃಷಿ ಬಗ್ಗೆ ಎಚ್ಚೆತ್ತುಕೊಳ್ತಾ ಇದ್ದಾರೆ. ಸಾಯಿಲ್ ಮಾಯಿಶ್ಚರ್ನ ಮೇಂಟೈನ್ ಮಾಡಲಿಕ್ಕೆ ನ್ಯಾಚುರಲ್ ಆಗಿ ಬೆಳೀತಕ್ಕಂಥ ಕಳೆ ಇರ್ಬೋದು, ಮರದ ಎಲೆ ಇರ್ಬೋದು, ಅದನ್ನೇ ಗೊಬ್ಬರ ಆಗಿ ಹ್ಯೂಮಸ್ ಫಾರ್ಮ್ ಆಗಿ ಅದರಿಂದ ಆಗ್ತಕ್ಕಂಥ ಎರೆಹುಳು ಒಳಗೆ ಉತ್ಪತ್ತಿಯಾಗಿ ಆ ಮಣ್ಣಿನಿಂದ ಒಳ್ಳೆಯ ಬೆಳೆ ಬರುತ್ತೆ, ಆರೋಗ್ಯ ಕಾಪಾಡುತ್ತೆ ನಮಗೆ ಅಂತಕ್ಕಂಥ ಸತ್ಯವನ್ನು ನಮ್ಮ ಹಿರಿಯರು ಹೇಳಿದ್ದ ಸತ್ಯವನ್ನು ಇವತ್ತು ನಾವು ವೈಜ್ಞಾನಿಕವಾಗಿ ಕಣ್ಣಿನಲ್ಲಿ ನೋಡ್ತಾ ಇದ್ದೀವಿ. ನಾವೇನು ಕೆಮಿಕಲ್ಸ್ ಫರ್ಟಿಲೈಸರ್ಸ್ ಹಾಕ್ತಿದ್ವಿ ಸಾಯಿಲ್ನಲ್ಲಿ, ಇವತ್ತು ಅದು ವಿಷವಾಗಿದೆ ನಮಗೆ. ನಮ್ಮ ಊಟದ ಮೂಲಕ ನಮಗೆ ವಿಷವಾಗಿ ನಮ್ಮ ದೇಹವನ್ನು ಕಲಿಸ್ತಾ ಇದೆ, ಹಾಗೆಯೇ ಆ ಭೂಮಿಯನ್ನು ಬಂಜರು ಮಾಡ್ತಾ ಇದೆ. ಹಾಗೆ ಅಂದರೆ ಇದು ಆ್ಯಂಟಿಬಯೋಟಿಕ್ಸ್ನ ನಾವು ತಗೊಂಡು ನುಂಗಿದ್ರೆ ಅದರ ಕಾಯಿಲೆಗೆ ಮತ್ತೆ ಆ ಆ್ಯಂಟಿಬಯೋಟಿಕ್ಸ್ ಬೇಕು ಬೇಕು ಅನ್ಸೋದು ಎಲ್ಲ ಕಾಯಿಲೆಗೂ. ಸ್ವಲ್ಪ ದಿನಗಳ ನಂತರ ನಾವು ತಗೊಂಡಂಥ ಆ್ಯಂಟಿಬಯೋಟಿಕ್ಸ್ ಪವರೇ ಅದಕ್ಕೆ ಹೊಟ್ಟೋಗಿರ್ತದೆ. ಇನ್ನೊಂದು ಅದಕ್ಕಿಂತ ಸ್ಟ್ರಾಂಗ್ ಡೋಸ್ ಬೇಕಾಗುತ್ತೆ, ಅಥವಾ ವಿಭಿನ್ನವಾದಂಥ ಆ್ಯಂಟಿಬಯೋಟಿಕ್ ಬೇಕಾಗುತ್ತದೆ ಅದಕ್ಕೆ. ಅದೇ ರೀತಿ ಮಣ್ಣಿಗೂ ಕೂಡ ನಾವು ಮಾಡಿ ಕೆಮಿಕಲ್ನ ಹಾಕಿ ಇನ್ನೂ ಒಂದು 15-20 ವರ್ಷ ಕೆಮಿಕಲ್ ಬಳಸದೇ ಇದ್ರೆ ಬಹುಶಃ ಆ ಮಣ್ಣುಗಳೆಲ್ಲ ಸುಸ್ಥಿತಿಯಲ್ಲಿ ಇರ್ಬೋದು. ಇವತ್ತು ಯಾಕೆ ಮಣ್ಣಿನ ಬಗ್ಗೆ ಹೆಚ್ಚಾಗಿ ಹೇಳ್ತಾ ಇದ್ದೀನಿ ಅಂದರೆ, ಇವತ್ತು ವರ್ಲ್ಡ್ ಸಾಯಿದೆ. ಒಂದೊಂದು ನಮ್ಮ ಎನ್ವಿರಾನ್ಮೆಂಟಲ್ ಎಜುಕೇಷನಲ್ಲಿ ಬರ್ತಕ್ಕಂಥ ಒಂದೊಂದು ಟಾಪಿಕ್ಗಳು ನಮಗೆ ರಿಲೇಟ್ ಡೈರೆಕ್ಟ್ ಆಗಿರ್ತಕ್ಕಂಥದ್ದು, ಇದು ನಮ್ಮ ಜೀವನದಲ್ಲಿ ಹಾಸು ಹೋಗಾಗಿರ್ತಕ್ಕಂಥದ್ದು. ಪ್ರಾಬ್ಲಮ್ ಏನಾಗ್ತಿದೆ ನಮ್ಮ ಶಿಕ್ಷಣದಲ್ಲಿ, ಮಕ್ಕಳಿಂದಲೇ ನಮಗೆ ಎಜುಕೇಷನ್ನಲ್ಲಿ ಕೊರತೆ ಆಗ್ತದೆ. ಪರಿಸರ ಶಿಕ್ಷಣದಲ್ಲಿ ನಮ್ಮ ಸಾಹೇಬರು, IFS ಅಧಿಕಾರಿಗಳು ಅನೇಕ ಪಾಲಿಸೀಸ್ನ ಇಂಪ್ಲಿಮೆಂಟ್ ಮಾಡಲಿಕ್ಕೆ ಬಹಳಷ್ಟು ಪ್ರಯತ್ನ ಪಡ್ತಾ ಇದ್ದಾರೆ. ಅವ್ರ ಜೊತೆ ಸಿಬ್ಬಂದಿಗಳು ನಾವುಗಳೆಲ್ಲ ಸಹಕಾರ ಕೊಡಲಿಕ್ಕೆ ಯತ್ನಿಸ್ತಾ ಇದ್ದೀವಿ. ಆದರೂ ಕೂಡ
ನಾಲೆಗಳಲ್ಲಿ ನೀರು ಬಂದಾಗ ಯಾಕೆ ಆಗ್ತಾ ಇದೆ, ರಾಜಕಾಲುಗಳಲ್ಲಿ ಯಾಕೆ ಮುಚ್ಚಿ ಎಲ್ಲ ನೀರು ಫ್ಲಡ್ಸ್ ಆಗ್ತಾ ಇದೆ, ಇಂಥ ವಿಚಾರಗಳ ಬಗ್ಗೆ ಮಾತಾಡ್ತಿದ್ದೀವಿ ವಿನಃ ಕಾರ್ಯರೂಪಕ್ಕೆ ತರೋದ್ರಲ್ಲಿ ವಿಫಲರಾಗ್ತಿದ್ದೀವಿ. ನಾವು ಅಷ್ಟೇ, ಗೌರ್ಮೆಂಟ್ ಪಾಲಿಸೀಸು ಅಷ್ಟೇ. ಎಷ್ಟು ಜನ ನಾವು ಗ್ಲೋಬಲ್ ವಾರ್ಮಿಂಗ್ ಬಗ್ಗೆ, ಆಸಿಡ್ ರೈನ್ ಬಗ್ಗೆ, ಓಜೋನ್ ಡಿಪ್ಲೀಷನ್ ಬಗ್ಗೆ ಚರ್ಚೆ ಮಾಡ್ತೀವಿ? ದೀಸ್ ಆರ್ ದ ಮೇನ್ ಕಾಸಸ್ ಆಫ್ ಹಜಾರ್ಡಸ್ ಎಫೆಕ್ಟ್ಸ್ ಆನ್ ಹ್ಯೂಮನ್ ಬೀಯಿಂಗ್ಸ್, ನಾಟ್ ಓನ್ಲಿ ಹ್ಯೂಮನ್ ಬೀಯಿಂಗ್ಸ್, ಬರ್ಡ್ಸ್, ಅನಿಮಲ್ಸ್ ಅಂಡ್ ಆಲ್ ಕ್ರೀಚರ್ಸ್ ಆನ್ ದಿಸ್ ಅರ್ತ್, ಅಂಡ್ ಆಲ್ಸೋ ಪ್ಲಾಂಟ್ಸ್. ಓಜೋನ್ ಡಿಪ್ಲೀಷನ್ ಇಂದ ಪ್ಲಾಂಟ್ಸ್ ಮೇಲೆ ಏನು ಹಾನಿ ಆಗ್ತಕ್ಕಂಥ ಅಂತ ಅವೇರ್ನೆಸ್ ನಾವು ಇವತ್ತು ಕ್ರಿಯೇಟ್ ಮಾಡ್ತಿದ್ದೀವಿ. ಎಲ್ಲರಲ್ಲಿ ನಮ್ಮ ಅಕ್ಕಪಕ್ಕ ಮನೆಗಳ ಕ್ರಿಯೇಟ್ ಮಾಡ್ತೀವಿ. ಮನೆ ಮುಂದೆ ಮರದ ಎಲೆ ಬಿದ್ರೇನೆ ನಾವು ಬೆಂಕಿ ಹಚ್ಚಿ ಅದನ್ನು ಸುಟ್ಟು ಬೂದಿ ಮಾಡುವಂಥ ಜನ, ಕಾರ್ಬನ್ ಡೈಆಕ್ಸೈಡ್ನ ಹೆಚ್ಚು ಮಾಡ್ತಕ್ಕಂಥ ಜನ ನಾವು. ನಾವು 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 ಅಂದರೆ ನಾನು ಅಲ್ವಾ? ಎಷ್ಟು ಜನಕ್ಕೆ ಅವೇರ್ನೆಸ್ ಕೊಟ್ಟಿದ್ದೀರಿ ನಿಮ್ಮ ಮನೆ ಮುಂದಗಡೆ? ನಗರ ಬಂಧುಗಳು ಬರ್ತಾರಲ್ಲ, ಪೌರ ಬಂಧುಗಳು, ಅವ್ರಿಗೆ ಎಷ್ಟು ಜನಕ್ಕೆ ನೀವು ಎಲೆನ ಗುಡ್ಡೆ ಹಾಕಿ ಬೆಂಕಿ ಹಾಕ್ಸ್ಬೇಡಿ ಅಂತಕ್ಕಂಥ ಅವೇರ್ನೆಸ್ ನ ಕೊಟ್ಟಿದ್ದೀರಾ? ಈ ರೀತಿಯ ಪೊಲ್ಯೂಷನ್ಸ್ ಎಲ್ಲ ಈ ಹೇಳಬಲ್ಲ, ಈಗ ಕಾರ್ಬನ್ ಡೈಆಕ್ಸೈಡ್ ಯಾವ ಥರ ಉತ್ಪತ್ತಿ, ಕಾರ್ಬನ್ ಡೈಆಕ್ಸೈಡ್ ಮೊನಾಕ್ಸೈಡ್ ಯಾವ ಥರ ಉತ್ಪತ್ತಿ ಆಗುತ್ತೆ, ಫ್ಯಾಕ್ಟ್ರೀಸ್ ಇಂದ ಏನೆಲ್ಲ ಕೆಮಿಕಲ್ಸ್ ರಿಲೀಸ್ ಆಗ್ತಿದೆ, ನಾವು ಆಗ್ತಾ ಇರ್ತಕ್ಕಂಥ ಫರ್ಟಿಲೈಸರ್ಸ್ ಇಂದ ಏನೆಲ್ಲ ತೊಂದರೆ ಆಗ್ತಾ ಇದೆ, ಗ್ಲೋಬಲ್ ವಾರ್ಮಿಂಗ್, ಆಸಿಡ್ ರೈನ್ ಅಂಡ್ ಓಜೋನ್ ಡಿಪ್ಲೀಷನ್ ಇಂದ ಯಾವ ಸಮಸ್ಯೆ ಆಗ್ತಿದೆ, ಹೌ ಇಟ್ ಈಸ್ ಲೀಡಿಂಗ್ ಟು ಮೆನಿ ಟೈಪ್ಸ್ ಆಫ್ ಪೊಲ್ಯೂಷನ್ಸ್, ಏರ್ ಪೊಲ್ಯೂಷನ್, ವಾಟರ್ ಪೊಲ್ಯೂಷನ್, ಸಾಯಿಲ್ ಪೊಲ್ಯೂಷನ್, ದೇರ್ ಆರ್ ಸೋ ಮೆನಿ ಟೈಪ್ಸ್ ಆಫ್ ಪೊಲ್ಯೂಷನ್ ವಿಚ್ ಹ್ಯಾವ್ ಬಿನ್ ಪೊಲ್ಯೂಟೆಡ್ ಅವರ್ ಇಮೋಷನಲ್ ಆಸ್ಪೆಕ್ಟ್, ದಟ್ ಈಸ್ ಇಮೋಷನಲ್ ಪೊಲ್ಯೂಷನ್. ಇದನ್ನ ಇವತ್ತು ಚರ್ಚೆ ಮಾಡಬೇಕು. ಯಾವ ಈಗ ನಮ್ಮ ಆರೋಗ್ಯ ಕೆಟ್ಟರೆ ಬಿಲ್ಲು ಯಾರಿಗೆ ಲಾಭ? ಡಾಕ್ಟರ್ ಲಾಭ. ಸೊ ನಾವು ಮಾಡ್ತಿರೋ ಪ್ರತಿಯೊಂದು ಚಟುವಟಿಕೆಗಳಲ್ಲೂ ಆರೋಗ್ಯ ಕೆಡಿಸ್ಕೊಳ್ಳೋ ಚಟುವಟಿಕೆನೆ ಮಾಡ್ತಿದ್ದೀನಿ. ಎಚ್ಜನದ ಮನೆಯಲ್ಲಿ ಇಲ್ಲಿ ಕೆಂಟ್ ಆರ್ವೋ ಫಿಲ್ಟರ್ ಇರ್ಬೋದು, ಯುರೇಕಾ ಆರ್ವೋ ಫಿಲ್ಟರ್, ರಿವರ್ಸ್ ಆಸ್ಮೋಸಿಸ್ ಎಚ್ಜನದ ಮನೆಯಲ್ಲಿ ಆನೆಸ್ಟ್ ಆಗಿ ಕೈ ಎತ್ತಿ ನೋಡೋಣ, ಎಷ್ಟು ಜನ ನೀವು ರಿವರ್ಸ್ ಆಸ್ಮೋಸಿಸ್ ಇಲ್ಲಿ ಯೂಸ್ ಮಾಡ್ತಿದ್ದೀರಾ ಅಂತ ಆನೆಸ್ಟ್ ಆಗಿ. ನಾನೇ ನಾನು ಯೂಸ್ ಮಾಡ್ತಿದ್ರೆ ನಾನು ಕೈ ಎತ್ತುತ್ತೀನಿ, ಆದರೆ ಇವಾಗ ಕೈ ಇಳಿಸ್ತಾ ಇದ್ದೀನಿ. ಇತ್ತೀಚೆಗೆ ನಾನು ರಿವರ್ಸ್ ಆಸ್ಮೋಸಿಸ್ ಬಿಟ್ಟೇ ಬಿಟ್ಟೆ, ಯಾಕೆಂದ್ರೆ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಹೇಳ್ತಾರೆ 500 ppm ಇಸ್ ಇನ್ ಪ್ರಿಸ್ಕ್ರೈಬ್ಡ್ ಲಿಮಿಟ್ ಅಂತ ಹೇಳ್ತಾರೆ, 500 ppm. ಆದ್ರೆ ನಾವು ರಿವರ್ಸ್ ಆಸ್ಮೋಸಿಸ್ ಮಾಡಿದಾಗ ನಾವು ಅಡ್ಜಸ್ಟ್ ಮಾಡ್ಕೋಬಹುದು, ಅದು ಗೊತ್ತಿರಲ್ಲ ನಮ್ಗೆ. ಅವನ್ ಅಡ್ಜಸ್ಟ್ ಮಾಡೋಗ್ತಾನೆ 50 to 100 ppm ಅಡ್ಜಸ್ಟ್ ಮಾಡೋಗ್ತಾನೆ. ವಿ ಆರ್ ಲೂಸಿಂಗ್ ಲಾಟ್ ಆಫ್ ಮಿನರಲ್ಸ್, ಟೋಟಲಿ ಡಿಸಾಲ್ವ್ ಸಾಲ್ವೆಂಟ್ಸ್ ನ ಕಳ್ಕೊಳ್ತಾ ಇದೀವಿ ನಾವು. ಇದೆಲ್ಲ ನಾನು ಸ್ವಲ್ಪ ತಿಳ್ಕೊಂಡ್ಮೇಲೆ, ಒಂದ್ ಸ್ವಲ್ಪ ನಾನು ಸೆಲ್ಫ್ ರಿಸರ್ಚ್ ಮಾಡಿದ್ಮೇಲೆ, ಇಲ್ಲ ಇಲ್ಲ ನಾವೇನೋ ತಪ್ಪು ಮಾಡ್ತಿದೀವಿ ಅನ್ನಿಸಿ, ನಾರ್ಮಲ್ ವಾಟರ್ನ ಬೇಕು ಅಂದ್ರೆ ಅದನ್ನ ಕ್ಯಾಂಡಲ್ ಫಿಲ್ಟರ್ಗೋ ಅಥವಾ ಬಟ್ಟೆ ಫಿಲ್ಟರ್ಗೋ ಇಲ್ಲ ತಾಮ್ರದ ಹಂಡೆಗೋ ತುಂಬಿಸಿ. ನಮ್ಮ ಹಿರಿಯರೆಲ್ಲ ಏನ್ ಮಾಡ್ತಾ ಇದ್ರು ತಾಮ್ರದ ಹಂಡೆಯಲ್ಲಿ, ನಮ್ಗೆ ಈಗಲೂ ಜ್ಞಾಪಕ ಇದೆ, ತಾಮ್ರದ ಹಂಡೆಯಲ್ಲಿ ನಮ್ಮ ಅಜ್ಜಿ ಮನೆಯಲ್ಲಿ ನೀರು ಚೊಂಬ್ನಲ್ಲಿ ಎತ್ಕೊಂಡು ಕುಡಿತಾ ಇದ್ವಿ, ಆರೋಗ್ಯವಾಗಿದ್ವಿ. ಇವತ್ತು ರಿವರ್ಸ್ ಆಸ್ಮೋಸಿಸ್ ಆಗಿರ್ತಕ್ಕಂತ, ಲೆಸ್ ಟಿಡಿಎಸ್ ಇರ್ತಕ್ಕಂತ, ಮಿನರಲ್ಸ್ ನೆಲ್ಲ ತೆಗೆದ ಆಗಿರ್ತಕ್ಕಂತ ಕೆಟ್ಟ ನೀರನ್ನ ನಾವು ಕುಡಿತಾ ಇದ್ವಿ. ಬಹುಶಃ ಈ ನೀರು ಕೂಡ ಗ್ಲಾಸ್ ನಲ್ಲಿ ಇದೆ ಅಷ್ಟೇ, ಯಾವುದೋ ಒಂದು ರಿವರ್ಸ್ ಆಸ್ಮೋಸಿಸ್ ಪ್ರಕ್ರಿಯೆಯಲ್ಲಿ ಬಂದಿರತಕ್ಕಂಥ ನೀರೇ ಇರ್ಬೋದು. ಯಾಕಂದ್ರೆ ಇಟ್ಸ್ ಸ್ವೀಟ್ಸ್, ಇಟ್ ಟೇಸ್ಟ್ ವೆರಿ ಸ್ವೀಟ್. 50 to 100 ppm ಇದ್ರೆ ಬಹಳ ಚೆನ್ನಾಗಿರ್ತದೆ ಸ್ವೀಟ್ ಆಗಿ. ಇನ್ನು ಬಿಸ್ಲರಿ ವಾಟರ್ನ ನೀವು TDS ಮೀಟರ್ ಸಿಗುತ್ತೆ, ಒಂದು 500 rupees or 300 rupees ಕೊಟ್ರೆ ದಯವಿಟ್ಟು ಪರ್ಚೇಸ್ ಮಾಡಿ ಚೆಕ್ ಮಾಡ್ತಾ ಹೋಗಿ, 5 ppm 10 ppm ಇರ್ತದೆ. ಆಲ್ಮೋಸ್ಟ್ ಡಿಸ್ಟಿಲ್ ವಾಟರ್ ಲೆವೆಲ್ಗೆ ಬಂದ್ಬಿಟ್ಟು, ಡಿಮಿನರಲೈಸ್ ವಾಟರ್ ಲೆವೆಲ್ಗೆ ಬಂದ್ಬಿಡ್ತು, ಜೀರೋ ಇರ್ತದೆ. ಬ್ಯಾಟ್ರಿ ಎಂಜಿನಲ್ಲಿ ನೀವು ಬ್ಯಾಟ್ರಿಗಳಿಗೆ ಹಾಕೋ ವಾಟರ್ 0 ppm ಇರುತ್ತೆ. ಸೊ ಅವಾಗ ಏನಾಗುತ್ತೆ, ಟೇಸ್ಟ್ ಚೆನ್ನಾಗಿರ್ತದೆ, ಬಾಡಿ ಸಿಗಬೇಕಾದಂಥ ಮಿನರಲ್ಸೇ ಸಿಗಲ್ಲ. ಸೊ ಬಾಡಿಲಿ ಬಹಳಷ್ಟು ತೊಂದರೆ ಆಗ್ತದೆ, ನಮ್ಮ ದೇಹದಲ್ಲಿ ನ್ಯಾಚುರಲ್ ಸ್ವಾಭಾವಿಕತೆ ನಾವು ಕಳ್ಕೊಂಡ ಮೇಲೆ ಆರೋಗ್ಯ ಎಲ್ಲಿರ್ತದೆ? ಆ ದುಡ್ಡನ್ನ ನಾವೆಲ್ಲರೂ ಎಲ್ಲಿಗೆ ಕಟ್ತಾ ಇದ್ದೀವಿ? ನಾಳೆ ಬರ್ತಕ್ಕಂಥ, ನಾಳೆ ಏನು ಇವತ್ತೇ ಬರ್ತಕ್ಕಂಥ ಕಾಯಿಲೆಗಳಿಗೆ ಬಿಲ್ ಪೇ ಮಾಡ್ತಾ ಇದ್ದೀವಿ. ಇದನ್ನ ನಮ್ಮ ಇಡೀ ಸಮಸ್ತ ಬಂಧುಗಳಿಗೆ ನಾವು ಯಾಕೆ ಹೇಳಬಾರ್ದು? ಯಾವ ಪ್ರಾಣಿ ಪಕ್ಷಿ ಪಶು ಜೀವ ಜಂತುಗಳು ಕೂಡ ಈ ಕೆಲಸನ ಮಾಡ್ತಾ ಇಲ್ಲ. ನಾರ್ಮಲ್ ವಾಟರ್, ಈಗ ನಾವು ಬಾವಿಯಲ್ಲಿ ಯಾವುದೋ ಒಂದು ಸೊಪ್ಪು ಎಲೆ ಎಲ್ಲ ತೇಲ್ತಾ ಇರ್ತದೆ, ಮಣ್ಣು ಕಾಣುತ್ತಲ್ಲ, ಅದೇ ಎಷ್ಟೋ ಬೆಟರ್, ದಟ್ ಈಸ್ ದ ಬೆಸ್ಟ್ ವಾಟರ್. ಅಲ್ಲಿ ಯಾವುದೋ ಜರಿನ ಮೊನ್ನೆ ಯಾವುದೋ ಚಿತ್ರದುರ್ಗ ಕೋಟೆಗೆ ಹೋಗಿದ್ದೆ ಸರ್, ತಮ್ಮ ಊರು ಅಂತ ಹೇಳಿದ್ವಿ, ನಾನು ದಾವಣಗೆರೆಯವನೇ. ಚಿತ್ರದುರ್ಗ ಕೋಟೆನಲ್ಲಿ ಒನಕೆ ಒಬ್ಬವನ ಒಂದು ಮನೆ ವಾಸ ಏನ್ ಮಾಡಿದ್ರು, ಅಲ್ಲಿ ಪಕ್ಕದಲ್ಲಿ ಒಂದು ಸಣ್ಣ ಕಣ್ಣೀರಿನ ಒಂದು ಜಾಗ ಇದೆ,
ಬಹುಶಃ ಅಲ್ಲೇ ಒನಕೆ ಒಬ್ಬ ನೀರು ತಲ್ಲಿ ಹೋಗಿದ್ರು ಅಂತ ಕಾಣುತ್ತೆ. ಅದು ಆ ಕಡೆ ಇರ್ತಕ್ಕಂಥ ಕೆರೆಯಿಂದ ಸೀಪ್ ಆಗ್ತದೆ, ಅಕ್ಕ ತಂಗಿರ ಕೆರೆ ಅಂತ ಏನು ಹೇಳ್ತಾರೆ, ಕೊಂಡ ಅಂತ ಹೇಳ್ತಾರೆ, ಸೀಪ್ ಆಗ್ತಾ ಇದೆ. ಸುಮಾರು ಜನ ಆ ನೀರು ಅಲ್ಲಿ ಮಾತಾಡ್ತಾ ಇದ್ರು, ಏ ಕುಡಿಬೇಡಿ ಅದನ್ನ, ಗಲೀಜ್ ನೀರು ಅಂತ ನಾನು ಅವ್ರಿಗೆ ಹೇಳಿದೆ. ಮತ್ತೆ ಅವ್ರ ಎದುರಿಗೆ ಬಾಟಲ್ ನೀರು ತುಂಬಿಸಿ ಕುಡಿದೆ. ಆಕ್ಸಿಜನೇಟೆಡ್ ವಾಟರ್ ಪ್ಲಸ್ ಮಿನರಲೈಸ್ಡ್ ವಾಟರ್, ಎಷ್ಟು ಖುಷಿ ಆಯ್ತು ಮನಸ್ಸಿಗೆ ಅಂದ್ರೆ, ಈ ಜರಿಗಳಲ್ಲಿ ನಾವು ದಕ್ಷಿಣ ಕನ್ನಡ ಅಲ್ಲೆಲ್ಲ ಹೋದ ಜರಿಗಳಲ್ಲಿ ಆ ವಾಟರ್ನ ನಾವು ಏನ್ ಕುಡಿದ್ರೆ ಬಾಡಿ ಎಷ್ಟು ರಿಜವನೆಂಟ್ ಆಗುತ್ತೆ ಅಂತಂದ್ರೆ, ಖುಷಿಯಿಂದ ಕುಳ್ಕೊಳಿಸ್ಬೇಕು ಅಷ್ಟು ಎನರ್ಜಿ ಬರ್ತದೆ. ಯಾವ ಇವಾಗ ಎನರ್ಜೆಟಿಕ್ ಅಂತ ಈ ಗಲೀಜನ ಕುಡಿತೀವಲ್ಲ ಯಾವ್ಯಾವ್ದು ಅದೆಲ್ಲ ಬಿಟ್ಬಿಡ್ಬೇಕು. ಹೋಗಿ ಪ್ರವಾಸಕ್ಕೆ ಹೋಗಿ ಅಲ್ಲಿ ಸಿಕ್ತಕ್ಕಂತ ಏನಾದ್ರು ನೀರು ಕುಡಿರಿ. ಎಲ್ಲ ಹೇಳ್ತಾ ಇದ್ರು ನನ್ಗೆ, ಆ ಬಿಸ್ಲರಿ ವಾಟರ್ಗಿಂತ ಆ ಬಾತ್ರೂಮ್ ನಲ್ಲಿ ಬರ್ತದಲ್ಲ ನಲ್ಲಿನ ನೀರು, ದಟ್ ಈಸ್ ಮಚ್ ಬೆಟರ್. ಇದೆಲ್ಲ ಎನ್ವಿರಾನ್ಮೆಂಟಲ್ ಸ್ಟೂಡೆಂಟ್ಸ್ ಹೌದ್ ಅಂತೀರಾ ಇಲ್ಲ ಅಂತೀರಾ? ಏನೋ ನಿಮ್ಮಷ್ಟು ತಿಳ್ಕೊಂಡಿಲ್ಲ, ಒಂದ್ ಸ್ವಲ್ಪ ತಿಳ್ಕೊಂಡಿದ್ದೀನಿ. ನಮ್ಗೆ ನಿಮ್ಮಂತವ್ರನ್ನ ಕೇಳಿ ತಿಳ್ಕೊಳ್ಬೇಕು, ನಮ್ಗೆಲ್ಲ ಗೊತ್ತಿರಲ್ಲ, ನಮ್ ಸಬ್ಜೆಕ್ಟೇ ಬೇರೆ, ನಾವು ಮಾಡ್ತಿರ್ತಕ್ಕಂಥ ಕೆಲಸಗಳೇ ಬೇರೆ. ಇತ್ತೀಚೆಗೆ ಕೃಷಿ ನೀವೆಲ್ಲೇ ಹೋದ ದಯವಿಟ್ಟು ರೈತರಲ್ಲಿ ಕೃಷಿಕರಲ್ಲಿ ಹೇಳಿ ಫರ್ಟಿಲೈಸರ್ನ ಯೂಸ್ ಮಾಡಬೇಡಿ, ಬಿಡಿ. ಅಲ್ಲಿ ಕಳೆ ಅಂತ ಬೆಳೆಯುತ್ತಲ್ಲ, ಕಳೆಯ ಅರ್ಥ ಏನು ಕನ್ನಡದಲ್ಲಿ? ವಾಟ್ಸ್ ದ ಮೀನಿಂಗ್ ಆಫ್ ಕಳೆ? ಮುಖದಲ್ಲಿ ಕಳೆ ಇದೆ ಅಂತೀವಿ, ಏನ್ ಕಳೆ ಇದೆಯಪ್ಪ ಮುಖ ಅಂತೀವಿ. ಆತರ ಭೂಮಿಯ ಭೂಗರ್ಭದ ಮೇಲೆ ಇರ್ತಕ್ಕಂಥ ಸೌಂದರ್ಯವೇ ಕಳೆ. ಅದು ನಾವು ವೇಸ್ಟ್ ಅಂತ ಹೇಳಿ ಕಟ್ ಮಾಡಿ ಅದನ್ನ ಯಾವ್ದೋ ಕೆಮಿಕಲ್ಸ್ ಹಾಕಿ ಕಳೆನು ಬರ್ದಂಗೆ ಮಾಡೋ ಸಾಧ್ಯತೆಗಳಿದೀವಿ. ಇವತ್ತು ಬಿಡಿ ಸೈಡ್ಸ್ ನೋಡಿ ಎಷ್ಟು ಚೆನ್ನಾಗಿದೆ, ವೀಡ್ಸ್ ನಿರ್ಮೂಲನೆ ಮಾಡ್ತಕ್ಕಂಥದ್ದು. ಕಸ ಅಲ್ಲ ಅದು, ಅದು ವೇಸ್ಟ್ ಅಲ್ಲ ಅದು, ಅದೇ ಆಕ್ಚುಲಿ ಬೇಕಾಗಿರೋದು ಭೂಮಿಯ ಮಲ್ಚಿಂಗ್. ಮಲ್ಚಿಂಗ್ ಅಂದ್ರೆ ಮುಚ್ಚಿಗೆ ಅಂತ ಕರಿತೀವಿ ಕನ್ನಡದಲ್ಲಿ. ಆ ಮಲ್ಚಿಂಗ್ ಇದ್ರೇನೆ ಆ ಸಾಯಿಲ್ ನಲ್ಲಿ ಮಾಯಿಸ್ಚರ್ ಇರ್ತದೆ, ಆ ಮಾಯಿಸ್ಚರ್ ಇದ್ರೇನೆ ಅದೆಲ್ಲ ಹ್ಯೂಮಸ್ ಫಾರ್ಮ್ ಆಗಿ ಒಳಗಡೆ ಎರೆಹುಳು ಅಥವಾ ಅನೇಕ ಮೈಕ್ರೋ ಆರ್ಗನಿಸಮ್ಸ್ ಡೆವಲಪ್ ಆಗುತ್ತೆ. ಆ ಒಂದು ಆಹಾರ ಬೆಳಿತೀವಲ್ಲ ನಾವು ಆ ಒಂದು ಮಣ್ಣಿನಲ್ಲಿ, ಅದು ನಮ್ಮ ಆರೋಗ್ಯವನ್ನು ವೃದ್ಧಿಸುತ್ತೆ, ರುಚಿಯನ್ನು ಹೆಚ್ಚು ಮಾಡುತ್ತೆ ತರಕಾರಿಗಳಲ್ಲಿ ಯಾವುದೇ ಆಹಾರ ಧಾನ್ಯಗಳಲ್ಲಿ. ಬಹುಶಃ ಆ ಗ್ರೀನ್ ರೆವಲ್ಯೂಷನ್ ನಾನು ಕೇಳಿದಾಗೆ ಆ ಗ್ರೀನ್ ರೆವಲ್ಯೂಷನ್ ವಿಜ್ಞಾನಿ ಅವ್ರು ಹೇಳಿದ್ರಂತೆ, ಇದನ್ನ ಬಿಟ್ಬಿಡಿ ನನ್ನ ರಿಸರ್ಚು ಸಾರ್ಥಕ ಅಲ್ಲ ಇದು ಅಂತ ಹೇಳಿ. ಆದರೆ ಮಾಫಿಯಾ ಇರ್ತದಲ್ಲ ಕಮರ್ಷಿಯಲ್ ಮಾಫಿಯಾ ಆಡಿಟಿಂಗ್, ಅವ್ರಿಗೆ ಪ್ರಾಫಿಟ್ ಬರಬೇಕಾಗಿತ್ತು. ಈಗ ಜಾಸ್ತಿ ಬರ್ತದೆ ಯೂಸ್ ಮಾಡಿ ಅಂತ ಇವತ್ತು ಕೂಡ ಅದು ನಮ್ಮಲ್ಲಿ ಒಂದು ಶಾಪವಾಗಿ ರೋಗವಾಗಿ ಹಂಚ್ಕೊಂಡು ಬಿಟ್ಟಿದೆ. ಬಹುಶಃ ಇವತ್ತು ನಮಗೆ ಮಣ್ಣಿನ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ಸನ್ಮಾನ್ಯ ರವಿ ಅವರು, ಯಾಕಂದ್ರೆ ಎನ್ವಿರಾನ್ಮೆಂಟಲ್ ಎಜುಕೇಷನ್, ಎನ್ವಿರಾನ್ಮೆಂಟಲ್ ಅವೇರ್ನೆಸ್, ಎನ್ವಿರಾನ್ಮೆಂಟಲ್ ಸಸ್ಟೈನಬಿಲಿಟಿ ಇವನ್ನ ನಾವು ಫಸ್ಟ್ ಕಲಿಬೇಕು. ಯಾಕಂದ್ರೆ ಇದು ನೇರವಾಗಿ ನಮ್ಮ ಆರೋಗ್ಯದ ಮೇಲೆ, ನಮ್ಮ ಕುಟುಂಬದ ಆರೋಗ್ಯದ ಮೇಲೆ, ಸಮುದಾಯದ ಆರೋಗ್ಯದ ಮೇಲೆ ಪರಿಣಾಮ ಬೀರ್ತಕ್ಕಂಥ ವಿಚಾರಗಳು. ಇದನ್ನೇ ನಾವು ಬಿಟ್ಟುಬಿಟ್ಟು ಬೇರೆಲ್ಲ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಹಾಕಿ ಮಾಡ್ತೀವಿ, ಹೀಗೆ ಮಾಡ್ತೀವಿ, ಹಂಗೆ ಹಿಂಗೆ ಏನೇ ಮಾತಾಡಿದ್ರು ಕೂಡ ಕೊನೆಯದಾಗಿ ನಾವು ಎಲ್ಲಿ ಕಲಿತೀವಿ? ಬಹಳ ಅನಾರೋಗ್ಯದ ಜೀವನಕ್ಕೆ ಲೈಫ್ ಸ್ಟೈಲ್ಗೆ ತಲುಪ್ತೀವಿ. ಒಂದು ಕಾಲದಲ್ಲಿ ಅಡ್ವಾನ್ಸ್ ಕಂಟ್ರೀಸ್ ಅವರು ಈ ಏರ್ ಕಂಡೀಷನರ್ ಹೇರಳವಾಗಿ ಬಳಸ್ಕೊಬಿಟ್ರು ಸರ್, ಬಹಳ ಚೆನ್ನಾಗಿ ಉದಾಹರಣೆ ಕೊಡ್ತಾ ಇದ್ರು. ಆಫೀಸ್ನಲ್ಲಿ ಏರ್ ಕಂಡೀಷನರ್ ಬಳಸೋದು ಅವಾಯ್ಡ್ ಮಾಡಿದ್ವಿ. ಅದಾದ ನಂತರ ಯಾವಾಗ ಈ ಏರ್ ಕಂಡೀಷನ್ನಿಂದ ಕ್ಲೋರೋ ಫ್ಲೋರೋ ಕಾರ್ಬನ್ಸ್ ರಿಲೀಸ್ ಆಗುತ್ತೆ, ಓಜೋನ್ ಡಿಪ್ಲೀಷನ್ ಆಗುತ್ತೆ ಅಂತಕ್ಕಂಥ ರಿಸರ್ಚ್ ಬಂತು, ಬೇರೆ ಕಂಟ್ರೀಸ್ಗೆ ಹೇಳೋಕ್ಕೆ ಸ್ಟಾರ್ಟ್ ಮಾಡಿದ್ರು. ನೀವು ಹೆಚ್ಚು ಕ್ಲೋರೋ ಕಾರ್ಬನ್ಸ್ ಇರ್ತಕ್ಕಂಥ ಏರ್ ಕಂಡೀಷನ್ಸ್ನ ಯೂಸ್ ಮಾಡಬೇಡಿ, ಕಂಪ್ರೆಸರ್ನಲ್ಲಿ ಆ ರೀತಿಯ ಗ್ಯಾಸಸ್ನ ಯೂಸ್ ಮಾಡಬೇಡಿ, ಏನೋ ಒಂದು ಸ್ವಲ್ಪ ಮಾಡಿಫೈ ಮಾಡಿ. ಈಗ ಕಡಿಮೆ ಕ್ಲೋರೋ ಫ್ಲೋರೋ ಕಾರ್ಬನ್ ಇದೆಯೋ ಇಲ್ಲೋ ಗೊತ್ತಿಲ್ಲ ನನಗೆ, ನೀವು ಎಕ್ಸ್ಪರ್ಟ್ಸ್ ಹೇಳಬೇಕು. ಯೂಸ್ ಮಾಡೋ ಥರ ಮಾಡಿದ್ದಾರೆ, ಕಾರ್ಗಳಲ್ಲಿ ಇರ್ಬೋದು, ಯಾವ್ಯಾವ ವೆಹಿಕಲ್ಸ್ ಇರ್ಬೋದು, ಮನೆಯಲ್ಲಿ ಇರ್ಬೋದು, ಆದರೂ ಕೂಡ ಅದು ಅಡ್ವಾಂಟೇಜ್. ಒಂದೇ ಥರ ನಾವು ಬಳಸ್ತಾ ಅದೇ ಹ್ಯಾಬಿಟ್ ಆಗಿ ಇವತ್ತು ಫ್ಯಾನ್ ಇಲ್ಲದೆ ಕುತ್ಕೊಳ್ಳೋಕ್ಕಾಗಲ್ಲ, ಎ ಸಿ ಇಲ್ಲದೆ ಕುತ್ಕೊಳ್ಳೋಕ್ಕಾಗಲ್ಲ, ಲೈಟ್ಸ್ ಇಲ್ಲದೆ ಕುತ್ಕೊಳ್ಳೋಕ್ಕಾಗಲ್ಲ, ಮಣ್ಣಿನ ಮೇಲೆ ಕುತ್ಕೊಳ್ಳೋಕ್ಕಾಗಲ್ಲ. ಯಾವ ರೀತಿ ನಮ್ಮ ಲೈಫ್ ಮಾಡ್ಕೊಂಡ್ಬಿಟ್ಟಿದ್ದೀವಿ ಅಂದರೆ ಎಲ್ಲ ಬಿಕಾಸ್ ಆಫ್ ಸೈನ್ಸ್ ಇನ್ನೋವೇಷನ್ ಟೆಕ್ನಿಕ್. ಭಾಳ ಸುಖದಾಯಕವಾದ ಜೀವನ, ಲೈಫ್ ಸ್ಟೈಲು, ಕೊನೆಗೆ ಆರೋಗ್ಯ ಹದಗೆಡ್ತಾ ಇದೆ. ಬಹುಶಃ ನಮ್ಮ ಫ್ಯೂಚರ್ ಜನರೇಷನ್ಗೆ ಏನ್ ಕೊಡ್ತಾ ಇದೀವೋ ನನಗೆ ಅರ್ಥ ಆಗ್ತಾ ಇಲ್ಲ. ಬರೀ ತಪ್ಪುಗಳನ್ನೇ ಹೇಳ್ಕೊಡ್ತಾ ಇದ್ದೀವಿ, ಅಕ್ರಮಗಳನ್ನೇ ಹೇಳ್ಕೊಡ್ತಾ ಇದ್ದೀವಿ ಅನ್ನೋ ಅನ್ನಿಸ್ಬಿಡುತ್ತೆ. ಇಂಥ ಕಾರ್ಯಾಗಾರಗಳು, ಅದರಲ್ಲೂ ಹ್ಯಾಂಡ್ಸ್ ಆನ್ ಇದೆ ಅಂತೆಲ್ಲ ಹೇಳಿದ್ರು, ಆಕ್ಚುಲಿ ಹ್ಯಾಂಡ್ಸ್ ಆನ್ ಇದ್ರೇ ಕಾರ್ಯಾಗಾರ, ಇಲ್ಲಾಂದ್ರೆ ಸೆಮಿನಾರ್ ಆಗ್ಬಿಡ್ತಿತ್ತು. ದಯವಿಟ್ಟು ಮಾಡಿ ಸಮ್ ಡೆಮಾನ್ಸ್ಟ್ರೇಷನ್ಸ್, ಎಕ್ಸ್ಪೆರಿಮೆಂಟ್ಸ್, ರಿಸೋರ್ಸ್ ಪರ್ಸನ್ಗಳು ಕಲಿಸಿದ್ದೀರಾ, ಬಹಳ ಒಳ್ಳೆ ಒಳ್ಳೆ, ಇದು ಬಹಳ ಯಶಸ್ವಿಯಾಗಲಿ. ಇಂಥ ಸಂದರ್ಭದಲ್ಲಿ ಇದು ಎಲ್ಲರಿಗೂ ಒಂದು ಅವೇರ್ನೆಸ್ ಬರಲಿ. ಇವತ್ತು ನಮ್ಮ ಮುಖ್ಯ ಅತಿಥಿಗಳು ಬಂದು ಸಾಕಷ್ಟು ವಿಚಾರಗಳನ್ನ ತಮಗೆ ಅವೇರ್ನೆಸ್ ಕೊಟ್ಟಿದ್ದಾರೆ.
ಈ ಸಂದರ್ಭದಲ್ಲಿ ಎಲ್ಲರಿಗೂ ಕೂಡ ಇದೊಂದು ಶಿಕ್ಷಣ ಆಗಲಿ ಅವೇರ್ನೆಸ್ ಆಗಲಿ ಅಂತ ಹೇಳ್ತಾ ಈ ಆಯೋಜನೆ ಮಾಡಿದಂಥ ಎನ್ವಿರಾನ್ಮೆಂಟಲ್ ಸೈನ್ಸ್ ಹಾಗೂ ಪರ್ಯಾವರಣೀಯ ಈ ಎರಡು ಸಂಯುಕ್ತ ಆಶ್ರಯದಲ್ಲಿ ಏನಾಗಿದೆ ಇದು ಇದರ ಫಲಶ್ರುತಿ ಚೆನ್ನಾಗಾಗಲಿ ಯಶಸ್ಸಿಗಲಿ ಅಂತ ಹಾರೈಸ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.